ತೊಂದರೆ ತಾಪತ್ರೆ ಡಿಸ್ಟರ್ಬೆನ್ಸ್ ನೋವು ಬಾಧೆ ಕಣ್ಣೀರು ಕಷ್ಟ ಎಲ್ಲ ತಲೆಯಲ್ಲಿ ಹೋಗ್ಬಿಟ್ಟು ಯಾವುದೋ ಒಂದು ರೀತಿಯಲ್ಲಿ ಭಯದಲ್ಲಿ ಯಾವುದೋ ಒಂದು ರೀತಿಯ ಅಪನಂಬಿಕೆಯಲ್ಲಿ ಯಾವುದೋ ಒಂದು ರೀತಿಯ ನೋವಲ್ಲಿ ಯಾವುದೋ ಒಂದು ರೀತಿಯ ಭಾರವನ್ನು ತಗೊಂಡು ನಾವು ಜೀವನ ಮಾಡೋರಾಗಿ ಅದಕ್ಕೆ ದೇವರು ಇವತ್ತು ನಿಮ್ಮೆಲ್ಲರಿಗೂ ಮಾತನಾಡುವಂತ ಮಾತೇನಂತಂದ್ರೆ ಫಲವಲ್ಲ ಕೊಲ್ಲದಿದ್ದರು ಪ್ರಿಯ ಸಹೋದರ ಸಹೋದರ ಇವತ್ತು ದೇವರು ನಿಮಗೆ ನೇರವಾಗಿ ಹೇಳ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಆಫ್ಲೈನ್ ಅಲ್ಲಿ ಇರೋರಿಗೆ ನಿಮ್ಮ ಹೃದಯ ಕಲವಲ ಬಡದಿರಲಿ. ಒಂದು ವಾಕ್ಯ ಓದೋಣ, ಯೋಹಾನ 14ನೇ ಅಧ್ಯಾಯದಲ್ಲಿ ಮೊದಲನೇ ವಚನ. ಯೋಹಾನ 14ನೇ ಅಧ್ಯಾಯದಲ್ಲಿ ಮೊದಲನೇ ವಚನ, ನಿಮ್ಮ ಹೃದಯವು ಕಲವಲಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ಯಾರು ಹೇಳ್ತಾ ಇರೋದು? ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯವು ಕಲವಲಗೊಳ್ಳದಿರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ಸೊ ಇದಕ್ಕೆ ಇನ್ನೊಂದು ಅರ್ಥ ಏನಂದ್ರೆ, ನಿಮ್ಮ ಹೃದಯ ಕಲವಲಗೊಳ್ತಾ ಇದೆ ಅಂತಂದ್ರೆ ಅದರ ಅರ್ಥ ಅಲ್ಲಿ ನಿಮಗೆ ದೇವರ ಮೇಲೆ ನಂಬಿಕೆ ಕಡಿಮೆ ಆಗಿದೆ. ಅಲ್ಲೂಯ್ಯ ಪ್ರಿಯ ಸಹೋದರ ಸಹೋದರಿ, ನಾನು ಹೇಳ್ತೀನಿ ಕೇಳಿ, ಪ್ರತಿಯೊಂದಕ್ಕೂ ಸೀಸನ್ ಅನ್ನು ಇಟ್ಟಿದ್ದಾನೆ ದೇವರು. ಇಟ್ಟಿದಾರ? ಮಳೆಗಾಲಕ್ಕೆ ಒಂದ್ ಸ್ವಲ್ಪ ಸೀಸನ್ ಇದೆ, ಬಿಸಿಲು ಕಾಲಕ್ಕೆ ಸೀಸನ್ ಇದೆ, ಸ್ಪ್ರಿಂಗ್ಗೆ ವಿಂಟರ್ಗೆ ಒಂದು ಸೀಸನ್ ಇದೆ. ಯಾವಾಗ ದೇವರು ಪ್ರಕೃತಿಯನ್ನು ಸೀಸನ್ ಪ್ರಕಾರ ಇಟ್ಟಿದ್ದಾನೋ ನನ್ನ ನಿನ್ನ ಜೀವಿತದಲ್ಲೂ ಕೂಡ ನಡೆಯುವಂತ ಘಟನೆಗಳು ಸೀಸನ್ ಆಗಿ ಇರ್ತದೆ. ನಿಮ್ಮ ಕಷ್ಟಕ್ಕೆ ಒಂದು ಸೀಸನ್ ಅಂದ್ರೆ ನಿಮ್ಮ ಬಿಡುಗಡೆಗೆ ಒಂದು ಸೀಸನ್ ಇದ್ದೇ ಇರ್ತದೆ. ಅಲ್ಲೂಯ್ಯ ಬ್ರದರ್, ಇಲ್ಲಿವರೆಗೂ ನಾವು ಕಷ್ಟ, ಇಲ್ಲಿವರೆಗೂ ನೆಗೆಟಿವ್, ಇಲ್ಲಿವರೆಗೂ ಬರೀ ನೆಗೆಟಿವ್ ನಡೆದಿದೆ, ಡಿಸ್ಕರೇಜ್ಮೆಂಟ್ ನಡೆದಿದೆ, ನಮ್ಮ ಜೀವಿತದಲ್ಲಿ ಯಾವುದೇ ರೀತಿಯ ಒಂದು ಒಳ್ಳೇದೇ ನಡೆದಿಲ್ಲ ಅನ್ನೋರಿಗೆ ದೇವರು ಹೊಸ ಸುದ್ದಿ ಏನಂತಂದ್ರೆ ಸೀಸನ್ ಬದಲಾಗ್ಲಿಕ್ಕಿದೆ. ಅಲ್ಲೂಯ್ಯ ನಿನ್ನ ಪಕ್ಕದಲ್ಲಿ ಇರೋರಿಗೆ ಯಾರಿಗಾದ್ರೂ ಕೈ ಕೊಟ್ಟು ಹೇಳ್ರಿ, ನಿನ್ನ ಸೀಸನ್ ಬದಲಾಗ್ಲಿಕ್ಕಿದೆ. ಅಲ್ಲೂಯ್ಯ ನಿಮ್ಮ ಸೀಸನ್ ಬದಲಾಗಿದೆ. ಇಲ್ಲಿವರೆಗೂ ಇದ್ದಂತ ಕಾರ್ಯಗಳು ಮತ್ತೆ ನಿನ್ನ ಲೈಫ್ ಅಲ್ಲಿ ನಡೆದೇ ಇರುವಂತೆ ದೇವರು ನಡೆಸಲಿಕ್ಕಿದ್ದಾನೆ. ಯಾವಾಗ ದೇವರು ಕಲವಲಗೊಳ್ಳದಿರಲಿ ಅಂತ ಹೇಳ್ತಾನಲ್ಲ, ಅದರ ಅರ್ಥ ಆತನು ನಿನ್ನ ಜೀವಿತದಲ್ಲಿ ಏನೋ ಒಂದು ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಅವ್ರು ಬಯಸೋದ್ರಿಂದಾನೆ ದೇವರು ನಿಮಗೆ ಹೇಳೋದು, ಡು ನಾಟ್ ಫಿಯರ್, ಡೋಂಟ್ ಲೆಟ್ ಯುವರ್ ಹಾರ್ಟ್ ಬಿ ಟ್ರಬಲ್ಡ್. ನಮ್ಮಲ್ಲಿ ನಂಬಿಕೆ ನಿರೀಕ್ಷೆ ಅನ್ನೋದು ನಿಂತಿರ್ಬೇಕು. ಹಲ್ಲೆಲೂಯ ಪೌಲನ ಜೀವಿತದಲ್ಲಿ ನಾವು ನೋಡೋದಾದ್ರೆ ಆತನ ಒಳ್ಳೆ ಪ್ರಾರ್ಥನೆ ವೀರನ ಆಗಿದ್ದ. ಹಿ ವಾಸ್ ಅ ವಂಡರ್ಫುಲ್ ಪ್ರೇಯರ್ ವಾರಿಯರ್. ಆತನಿಗೂ ದೇವರಿಗೂ ಬಹಳ ಹತ್ರದ ಒಂದು ಸಂಬಂಧವಿತ್ತು. ಎಷ್ಟೋ ಸರಿ ಈ ಒಂದು ಬೈಬಲ್ ಅಲ್ಲಿ ಅಧಿಕ ಸರಿ ಪರಲೋಕಕ್ಕೆ ಹೋಗಿ ಬಂದಿರೋದು ಪೌಲನೇ. ಬೈಬಲ್ ಅಲ್ಲಿ ಪೌಲನ ಹೇಳ್ತಾರೆ, ನಿಮ್ಮೆಲ್ಲರಿಗಿಂತ ನಾನು ಹೆಚ್ಚಾಗಿ ಅನ್ಯ ಭಾಷೆ ಮಾತಾಡ್ತೀನಿ ಅಂತ. ಹಲ್ಲೆಲೂಯ ಅಷ್ಟು ಧೈರ್ಯವಾಗಿ ಒಬ್ಬ ವ್ಯಕ್ತಿ ಯಾರು ಓಪನ್ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಆಗೋದಿಲ್ಲ, ಆದ್ರೆ ಪೌಲನು ಕೊಡ್ತಾ ಇದ್ದಾನೆ. ಆದ್ರೆ ಪೌಲನ ಜೀವಿತದಲ್ಲೂ ಒಂದು ಘಟನೆ ಬಂದಿತ್ತು, ಒಂದು ಸಮಯ ಬಂದಿತ್ತು, ಎಲ್ಲಾ ನಿರೀಕ್ಷೆಯನ್ನು ಕಳ್ಕೊಳ್ಳುವಂತ ಸಮಯ. ಹಲ್ಲೆಲೂಯ ಓದನ ಅಪೊಸ್ತಲ ಕೃತ್ಯ 27ನೇ ಅಧ್ಯಾಯದಲ್ಲಿ 18ನೇ ವಚನದಿಂದ ಓದನ. ಇಲ್ಲಿ ಪೌಲನನ್ನು ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ ಯಾವ್ದೋ ಒಂದು ಜಾಗಕ್ಕೆ, ಇನ್ನೊಬ್ಬ ರಾಜನ ಹತ್ರ ಆತನನ್ನು ಹಿಡಿದಿರ್ತಾರೆ. ಅವನೊಬ್ಬ ಕೈದಿ ಆಗಿರ್ತಾನೆ ಅಲ್ಲಿ. ಇನ್ನೂ ಅಷ್ಟು ಜನ ಕೈದಿಗಳು ಮತ್ತೆ ಆ ಸೈನಿಕರು ಎಲ್ಲ ಬೋಟಲ್ಲಿ ಹೋಗ್ತಾ ಇರ್ತಾರೆ. ಹೋಗುವಂತ ಸಮಯದಲ್ಲಿ ಆಗುವಂತದ್ದು ಏನಂತಂದ್ರೆ ಒಂದು ದೊಡ್ಡ ತೂಫಾನ್ ಎದ್ದು ಬಿಡುತ್ತೆ, ಸ್ಟಾರ್ಮ್. ಆ ತೂಫಾನ್ ಎದ್ದಾಗ ಭಯಂಕರವಾದಂತ ಕಷ್ಟ ಆಗ್ಬಿಡುತ್ತದೆ. ಕೆಲವು ದಿವಸಗಳು ಅಲ್ಲಿ ನಕ್ಷತ್ರ ಆಗ್ಲಿ, ಬೆಳಕಾಗ್ಲಿ, ಸೂರ್ಯನಾಗ್ಲಿ ಇರೋದೇ ಇಲ್ಲ. ನಾವು ಓದೋಣ ಅದನ್ನ. ಕಾಣಿಸ್ಲೇ ಇಲ್ಲ, ಸೂರ್ಯನ್ ಕಾಣಿಸ್ಲಿಲ್ಲ ಅಂದ್ರೆ ಗಾಳಿ ಜಾಸ್ತಿ ಇರತ್ತೆ, ಬಿರುಗಾಳಿ ಭಯಂಕರವಾಗಿರತ್ತೆ. ಸೂರ್ಯನಾಗ್ಲಿ ನಕ್ಷತ್ರನಾಗ್ಲಿ ಕಾಣಿಸ್ಲೇ ಇಲ್ಲ. ಆಮೇಲೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದಿದ್ದರಿಂದ ತಪ್ಪಿಸಿಕೊಂಡೆವು. ಕೊಂಡೆವು ಅಂತಂದ್ರೆ ಏನರ್ಥ? ಅವ್ರನ್ನು ಸೇರಿಸ್ಕೊಂತ ಇದಾರ ಇಲ್ಲ, ಅವ್ರನ್ನ ಬಿಟ್ಟು ಮಾತಾಡ್ತಾ ಇದ್ದಾರ? ಅವ್ರನ್ನು ಸೇರಿಸ್ಕೊಂತ ಇದ್ದಾರೆ. ಪೌಲ ಎಷ್ಟು ದೊಡ್ಡ ವ್ಯಕ್ತಿ, ಅಲ್ಲೂಯ್ಯ ಭಯಂಕರವಾಗಿ ಪ್ರಾರ್ಥನೆ ಮಾಡಿದವರು, ಭಯಂಕರವಾಗಿ ದೇವರ ಸೇವೆಯನ್ನು ಮಾಡಿ ತನ್ನ ಜೀವವನ್ನು ತ್ಯಜಿಸಿ ದೇವರ ಸೇವೆಗೆ ನಿಂತಿರುವಂತ ಪೌಲನಿಗೆ ಇವತ್ತು ಎಂತ ಸಮಯ ಅಂದ್ರೆ ಎಲ್ಲಾ ನಿರೀಕ್ಷೆಯನ್ನು ಕಳ್ಕೊಳ್ಳುವಂತ ಸಮಯ ಬಂದಿದೆ. ಅಲ್ಲೂಯ್ಯ ಕತ್ತಲೆ, ಬೆಳಕಿಲ್ಲ, ಸೂರ್ಯನಿಲ್ಲ, ನಕ್ಷತ್ರನಿಲ್ಲ, ಬಿರುಗಾಳಿ ಹೊಡಿತಾ ಇದೆ. ಇವತ್ತು ಅನೇಕರು ಅಥವಾ ಯಾರೋ ಕೆಲವರು ಆನ್ಲೈನ್ ಅಲ್ಲೋ ಆಫ್ಲೈನ್ ಅಲ್ಲೋ ನಿಮ್ಮ ಜೀವಿತದಲ್ಲೂ ಏನೋ ಕತ್ತಲೆಯ ದಿವಸಗಳು ನಡೀತಾನೆ ಇದ್ದಿರ್ತದೆ. ಒಂದು ಬೆಳಕೇ ಇಲ್ಲ ಬ್ರದರ್, ಎಷ್ಟು ದಿವಸ ನಾವು ಕತ್ತಲೆಯಲ್ಲಿರೋದು ಅಂತ ನೀವು ಅನ್ಕೊಂಡಿರ್ತೀರ? ಆ ಕತ್ತಲೆಯಲ್ಲೂ ಕೂಡ ಒಂದು ಬಿರುಗಾಳಿ ಹೊಡೆದಿರತ್ತೆ. ಇನ್ನು ಎಷ್ಟು ಕಷ್ಟಗಳು ನಾವು ಕಳ್ಳೋದು, ಕತ್ತಲೆ ಅನ್ನೋದೇ ಒಂದು ಕಷ್ಟ, ಅದರಲ್ಲಿ ಬಿರುಗಾಳಿ ಅನ್ನೋದು ಇನ್ನೊಂದು ಕಷ್ಟ.
ಅಲ್ಲೂ ಈ ಕಷ್ಟದಲ್ಲೇ ಹಾದು ಹೋಗ್ತಾ ಇದ್ದೀವಿ, ಎಲ್ಲಾ ನಿರೀಕ್ಷೆಯನ್ನು ಕಳ್ಕೊಂಡಿದ್ದೀವಿ ಅಂತ ಹೇಳೋರು ಇಲ್ಲಿ ಇರ್ತೀರ. ಪೌಲನು ಹಾಗೆ ಹೇಳ್ತಾ ಇದ್ದ. ಆದ್ರೆ ಮುಂದಿನ ವಚನ ಓದೋಣ, 21ನೇ ವಚನ. ನೋಡ್ರಿ, ಈಗ ಆತನ ಏನ್ ಹೇಳ್ತಾ ಇದ್ದಾನಂದ್ರೆ, ಪೌಲನು ನೀವು ಧೈರ್ಯದಿಂದ ಇರಬೇಕು ಅಂತ ಹೇಳಿ ಆ ಬೋಟಲ್ಲಿ ಇರೋರಿಗೆ ಹೇಳ್ತಾ ಇದ್ದಾನೆ. ಈಗ ಧೈರ್ಯ ಇಲ್ಲದೆ ಇರುವಂತ ವ್ಯಕ್ತಿ ಇನ್ನೊಬ್ಬರಿಗೆ ಧೈರ್ಯವಾಗಿರೋ ಅಂತ ಹೇಳಕ್ಕಾಗತ್ತ? ಏನಂತಾರೆ, ಅಯ್ಯೋ ನನಗೂ ಭಯ ಆಗ್ತಾ ಇದೆ, ಏನ್ ಮಾಡೋದೋ ಗೊತ್ತಿಲ್ವೇ. ಅಲ್ಲೂ ಈಗ ಫಾರ್ ಎಕ್ಸಾಂಪಲ್, ಮನೇಲಿ ಏನಾದ್ರೂ ಹಣ ಖಾಲಿ ಆಯ್ತು, ಡಿಸ್ಟರ್ಬೆನ್ಸ್ ಆಯ್ತು, ಏನೋ ಒಂದ್ ಆಯ್ತು, ಗಂಡ ಹಿಂದಿ ಕೈಯಲ್ಲಿ ಇಟ್ಕೊಂಡು ನನಗೆ ಏನು ಮಾಡೋದು ಗೊತ್ತಾಗ್ತಾ ಇಲ್ವೇ, ನಿನ್ನ ಏನಾಗಿದ್ರು ದೇವರೇ ಮಾರ್ಗ ಮಾಡ್ಬೇಕು. ಅಲ್ಲೂಯ್ಯ, ಹೌದಾ ಹೇಳಿದೀವ. ಆದ್ರೆ ಇಲ್ಲಿ ಪೌಲನಲ್ಲಿ ಒಂದು ಧೈರ್ಯ ಇದೆ. ಪರಿಸ್ಥಿತಿ ಕಷ್ಟ ಇದೆ, ಕಣ್ಣಲ್ಲಿ ಕಷ್ಟ ನೋಡ್ತಾ ಇದ್ದಾನೆ, ಕಣ್ಣ ಎದುರುಗಡೆ ಕತ್ತಲೆ ಇದೆ, ಕಣ್ಣ ಎದುರುಗಡೆ ಬಿರುಗಾಳಿ ಇದೆ, ಕಣ್ಣ ಎದುರುಗಡೆ ಸಾವು ಕಾಣಿಸ್ತಾ ಇದೆ, ಕಣ್ಣ ಎದುರುಗಡೆ ಯಾವ ನಿರೀಕ್ಷಣೆ ಇಲ್ಲ ಅವ್ರನ್ನ ತಪ್ಪಿಸ್ಕೊಳಕ್ಕೆ. ಆದ್ರೆ ಆತನು ಬಂದು ಹೇಳ್ತಾ ಇದ್ದಾನೆ ಬೇರೆಯವ್ರಿಗೆ, ಧೈರ್ಯದಿಂದ ಇರ್ರಿ ಅಂತ ಹೇಳಿ. ಧೈರ್ಯದಿಂದ ಇರ್ರಿ. ಒಬ್ಬ ವ್ಯಕ್ತಿ ಹೃದಯದಲ್ಲಿ ಯಾರಿಗೆ ಧೈರ್ಯ ಇರ್ತದೋ ಅವರಷ್ಟೇ ಇನ್ನೊಬ್ಬರಿಗೆ ಧೈರ್ಯವನ್ನು ತುಂಬಬೇಕಾಗುತ್ತೆ. ಅಲ್ಲೂಯ್ಯ, ನಮಗೆ ಸಹೋದರ ಸಹೋದರರೇ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪ್ರಾಬ್ಲಮ್ ಇರ್ತದೆ ಆದ್ರೆ ಯಾರು ಹೃದಯದಲ್ಲಿ ಸೋತಾರೋ ಅವರೇ ನಿಜ ಜೀವಿತದಲ್ಲಿ ಸೋಲಕ್ಕಾಗ. ಅಲ್ಲೂಯ್ಯ, ಪ್ರಾಬ್ಲಮ್ ಇರ್ತದೆ. ನೀನ್ ಯಾವಾಗ ನಿನ್ನ ಹೃದಯದಲ್ಲಿ ಸೋಲ್ತೀಯೋ ಆಗ್ಲೇ ಪ್ರಾಬ್ಲಮ್ ನಿನ್ನ ಮುಟ್ಟಕ್ಕಾಗತ್ತೆ. ಇಲ್ಲಿ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಪೌಲನನ್ನ ಅಲ್ಲಿರುವಂತ ಸೈನಿಕರನ್ನು ಮುಟ್ಟಿದ್ಯಾ? ಸಾವು ಬಂದಿದ್ಯಾ? ಬಂದಿಲ್ಲ. ಅಲ್ಲೂಯ್ಯ, ಜೀವಂತವಾಗಿದ್ದಾರೆ. ಸಹೋದರ ಸಹೋದರರೇ, ಯಾರೊಬ್ಬ ವ್ಯಕ್ತಿ ಹೃದಯದಲ್ಲಿ ಸೋಲ್ತಾನೋ ಅವನ ಜೀವಿತದಲ್ಲಿ ಅವನ ಕಣ್ಣೆದುರುಗಡೆ ಇರುವಂತ ಪ್ರಾಬ್ಲಮ್ ಅವನ ಲೈಫ್ ಅಲ್ಲಿ ರಿಯಾಲಿಟಿ ಆಗ್ಬಿಡ್ತದೆ, ನಿಜಾಂಶಕ್ಕೆ ಬಂದ್ಬಿಡ್ತದೆ. ಇವತ್ತು ಅನೇಕರು ಅವರ ಜೀವಿತದಲ್ಲಿ ಯುದ್ಧ ಇದ್ದ ಯಾರಿಲ್ಲ ನೋಡ್ರಿ. ಎಷ್ಟೇ ದೊಡ್ಡ ಸೇವಕರಾಗಿ ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿ ನಿಂತಿರ್ಲಿ, ಅವರ ಜೀವಿತದಲ್ಲಿ ಮರಣವನ್ನು ಹಾದು ಬರುವಂತ ದಿವಸಗಳು ಇದ್ದೇ ಇರುತ್ತೆ. ಕಷ್ಟಗಳನ್ನು ಹಾದು ಬರುವಂತ ದಿವಸಗಳು, ನೋವನ್ನು ಹಾದು ಬರುವಂತ ದಿವಸಗಳು, ನಿರೀಕ್ಷೆನೆ ಇಲ್ಲದೆ ಇರುವಂತದನ್ನು ಹಾದು ಬರುವಂತ ದಿವಸಗಳು ಇದ್ದೇ ಇರ್ತದೆ. ಅಲ್ಲೂಯ್ಯ, ಪ್ರತಿಯೊಬ್ಬರ ಜೀವಿತದಲ್ಲೂ ಬಂದಿದೆ. ಆದ್ರೆ ಇಲ್ಲಿ ಪೌಲನಿಗೆ ಏನು ಕೃಪೆ ಅಂತಂದ್ರೆ, ಆತನು ಧೈರ್ಯ ಕೆಟ್ಟಿಲ್ಲ, ಅವನು ಮನಸ್ಸಲ್ಲಿ ಸೋತಿಲ್ಲ. ಆದ್ರೆ ಇವತ್ತು ಅನೇಕರು ಇಲ್ಲಿ ಕೂತಿದ್ದೀರಾ, ಆನ್ಲೈನ್ ಅಲ್ಲಿ ಕೂತಿದ್ದೀರಾ, ನಿಮ್ಮ ಜೀವಿತದಲ್ಲಿ ಏನಂದ್ರೆ ಪ್ರಾಬ್ಲಮ್ ಎದುರುಗಡೆ ಬಂದಾಗ್ಲೇ ನಿಮ್ಮ ಹೃದಯ ಕಲಬಲಗೊಂಡ್ಬಿಟ್ಟಿದೆ, ನಿಮ್ಮ ಹೃದಯದಲ್ಲಿ ಭಯ ಬಂದ್ಬಿಟ್ಟಿದೆ. ಆ ಭಯದಿಂದ ಏನಾಗಿದೆ ಅಂದ್ರೆ, ಆ ಪ್ರಾಬ್ಲಮ್ ನಿಮ್ಮನ್ನು ಮುಟ್ಟುವಂತ ಆಗ್ತಾ ಇದೆ. ಅದನ್ನು ಒಂದು ಜಾಗದಲ್ಲಿ ಎಲೀಷನ್ ಇರ್ತಾನೆ, ಅವನ ಸೈನಿಕ ಅವನ ಜೊತೆಯಲ್ಲಿ ಇರುವಂತ ಸರ್ವೆಂಟ್ ಕೈ ತೊಳೆಯ ಈಚೆ ಹೋದಾಗ ಒಂದು ದೊಡ್ಡ ಸೈನ್ಯ ಎಲೀಷನನ್ನು ಹಿಡಿಯೋಕೆ ಬಂದ್ಬಿಟ್ಟಿರ್ತದೆ. ಆಗ ಈತನು ಭಯ ಪಟ್ಟು ಎಲೀಷನ್ ಹತ್ರ ಬಂದು ಹೇಳ್ತಾನೆ, ಸ್ವಾಮಿ ನಮ್ಮನ್ನು ಹಿಡಿಯೋಕೆ ಒಂದು ದೊಡ್ಡ ಗ್ಯಾಂಗ್ ಬಂದಿದೆ ಅಂತ ಹೇಳ್ತಾನೆ. ಬಂದಿದೆ ಅಂತಾನೆ, ಆದ್ರೆ ಎಲೀಷಾ ಭಯ ಪಡಲ್ಲ. ಎಲೀಷಾ ಭಯ ಪಡ್ತಾನ? ಭಯ ಪಡಲ್ಲ. ಭಯ ಪಡದೆ ಇರೋದ್ರಿಂದ ಎದುರುಗಡೆ ನಿಂತಿರುವಂತ ಸೈನ್ಯಕ್ಕೆ ವಿರುದ್ಧವಾಗಿ ದೇವರೊಂದು ಸೈನ್ಯವನ್ನು ಕಳಿಸಿರ್ತಾನೆ. ನೀನು ನಿನ್ನ ಹೃದಯದಲ್ಲಿ ನಂಬಿಕೆ ಇದ್ದಾಗ ನಿನ್ನ ಸಮಸ್ಯೆಗೆ ತಕ್ಕ ಹಾಗೆ ಪರಲೋಕದಿಂದ ನಿನಗೆ ಸಹಾಯ ಕೂಡ ಬಿಡುಗಡೆ ಆಗುತ್ತೆ. ನಿನ್ನ ಒಳಗಡೆ ನಂಬಿಕೆ ಬರಲಿಲ್ಲ ಅಂದ್ರೆ ನಿನಗೆ ಬೇಕಾಗಿರುವಂತ ಸಹಾಯವನ್ನು ಮಾಡ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ಪರಲೋಕ ನಿನ್ನ ಪ್ರಾರ್ಥನೆಗಿಂತ ಹೆಚ್ಚಾಗಿ ನಿನ್ನ ನಂಬಿಕೆಗೆ ಕೆಲಸ ಮಾಡ್ತದೆ. ಪ್ರಾರ್ಥನೆಯಲ್ಲಿ ಕೂಡ ಡೌಟ್ ಇದ್ರೆ ದೇವ್ರು ಕೆಲಸ ಮಾಡಕ್ಕಾಗಲ್ಲ. ಆದ್ರೆ ಡೌಟ್ ಇಲ್ಲದೆ ಇರುವಂತ ಪ್ರಾರ್ಥನೆಗೆ ದೇವ್ರು ಆನ್ಸರ್ ಮಾಡುದು. ಅದಕ್ಕೆ ದೇವ್ರ ಏನ್ ಹೇಳ್ತಾರೆ, ನೀನೊಂದು ಚಿಕ್ಕ ನಂಬಿಕೆಯಲ್ಲಿ ಈ ಬೆಟ್ಟವನ್ನು ಕಿತ್ಕೊಂಡು ಹೋಗಿ ನೀನು ಬೀಳೋದಾದ್ರೆ ಬೀಳತ್ತೆ ಅಂತ ಹೇಳ್ತಾರೆ. ಅಲ್ಲೂಯ್ಯ, ಚಿಕ್ಕ ನಂಬಿಕೆ, ಒಂದು ಸ್ಮಾಲ್ ಫೇತ್ ಸಾಕು ಈ ಬೆಟ್ಟವನ್ನು ಕಿತ್ತಾಕೋದಿಕ್ಕೆ. ಆ ಚಿಕ್ಕ ನಂಬಿಕೆ ಸಾಕು ನಿನ್ನ ಜೀವಿತದಲ್ಲಿ ಇರುವಂತ ಕತ್ತಲೆಯನ್ನ ಹೋಗಿಸ್ಲಿಕ್ಕೆ, ನಿನ್ನ ಜೀವಿತದಲ್ಲಿ ಇರುವಂತ ಮರಣವನ್ನು ನಿಲ್ಲಿಸ್ಲಿಕ್ಕೆ, ನಿನ್ನ ಜೀವಿತದಲ್ಲಿ ಇರುವಂತ ತೊಂದರೆಗಳನ್ನು ತೆಗೆದಾಕ್ಲಿಕ್ಕೆ ಆ ಒಂದು ಚಿಕ್ಕ ನಂಬಿಕೆ ಸಾಕು. ಬಟ್ ಆದ್ರೆ ಇವತ್ತು ನಾನು ನೀನು ಕ್ರೈಸ್ತರಾಗಿ ಆ ಒಂದು ಚಿಕ್ಕ ನಂಬಿಕೆಯಲ್ಲೂ ಕೂಡ ನಾವು ಜೀವಿಸ್ತಾ ಇಲ್ಲ. ಯು ಡೋಂಟ್ ಅಂಡರ್ಸ್ಟ್ಯಾಂಡ್ ದ ಲವ್ ಆಫ್ ಗಾಡ್, ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ದ ಪವರ್ ಆಫ್ ಗಾಡ್. ದೇವರ ಪ್ರೀತಿಯನ್ನು, ದೇವರ ಬಲವನ್ನು ನಾವು ನಂಬುದಿರ ಜೀವನ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ಟಿದೀವಿ. ಅದಕ್ಕೆ ಎಲ್ಲಾ ಜನ ಏನ್ ಮಾಡ್ತಾ ಇದ್ದಾನೆ, ಆತನ ಎಲೀಷನ್ ಭಯ ಪಡ್ಬೇಡ, ಅಲ್ಲೋಡಲ್ಲಿ ಏನ್ ಕಾಣಿಸ್ತಾ ಇದೆ, ಕಣ್ ತೆಗಿ ಸ್ವಾಮಿ ಅಂತ ಅಂದಾಗ ರಥರ ದಾಶ್ಯಗಳಿಂದ ದೇವದೂತರಲ್ಲಿ ನಿಂತಿರ್ತಾರೆ. ನಿನ್ನ ಸಮಸ್ಯೆ ಅಲ್ಲೇ, ನೀವ್ ಯೋಚನೆ ಮಾಡ್ಬೇಕು, ಸಮಸ್ಯೆ ಅವನ ಸೈನಿಕರನ್ನು ಬಂದಿದ್ದಾರೆ ಅಂತಂದ್ರೆ ಆ ಸೈನಿಕರು ಮಾತ್ರ ಆ ಟೈಮಲ್ಲಿ ನೈಟ್ ಇರ್ಲಿಲ್ಲ, ಬೆಳಗ್ಗೆ ಅಲ್ಲೇ ಇದ್ದಿದ್ದಾರೆ. ಹೌದಾ ಅಲ್ವೀರ? ಆದ್ರೆ ಎಲೀಷನಿಗೆ ನೋಡೋಕ್ಕಿಂತ ಮುಂಚೆನೆ ಗೊತ್ತಿದೆ ಅಲ್ಲಿ ಏನಿದೆ ಅಂತ. ಯಾಕೆ ಗೊತ್ತಾ?
ಲೌಕಿಕವಾದ ಕಷ್ಟ ಅವಾಗಲೇ ಸ್ಟಾರ್ಟ್ ಆಗಿದ್ರು ರಾತ್ರಿ, ಆದ್ರೆ ಈತನಿಗೆ ಈತನು ಹುಟ್ಟದಾಗಿಂದಾನು ದೇವರು ಪರಲೋಕದ ಸೈನ್ಯವನ್ನು ಬಿಡುಗಡೆ ಮಾಡಿದ್ದಾನೆ. ಹಲ್ಲೆಲೂಯಾ. ನಿನಗೆ ಸಮಸ್ಯೆ ಇವತ್ತು ಪ್ರಾರಂಭ ಆಗಿರ್ಬೋದು, ಆದ್ರೆ ನಿನ್ನ ಸಹಾಯ ದೇವರು ಯಾವತ್ತೂ ರೆಡಿ ಮಾಡಿದ್ದಾನೆ. ನಿನ್ನ ದೇಹದಲ್ಲಿ ಅನಾರೋಗ್ಯ ಇವಾಗ ಬಿಡುಗಡೆ ಆಗಿರ್ಬೋದು, ಆ ಅನಾರೋಗ್ಯಕ್ಕೆ ಕೃಪೆ ದಯೆ ಸ್ವಸ್ಥತೆಯನ್ನು ದೇವರು ಯಾವಾಗಲೂ ಬಿಡುಗಡೆ ಮಾಡಿದ್ದಾನೆ. ನೀನ್ ಯಾವಾಗ ಅದನ್ನ ಅನುಭವಿಸ್ತೀಯ ಅಂತಂದ್ರೆ ನೀನ್ ಯಾವಾಗ ಆ ನಂಬಿಕೆಯಲ್ಲಿ ನಡಿಲಿಕ್ಕೆ ಶುರು ಮಾಡ್ತೀನಿ. ಸಹೋದರ ಸಹೋದರ, ಇವತ್ತು ದೇವರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ. ಒಂದು ಚಿಕ್ಕ ವಿಷಯಗಳನ್ನು ತಗೊಂಡು ನಿನ್ನ ಹೃದಯದಲ್ಲಿ ಕಲವಳ ಬಿಡ್ಬೇಡ್ರಿ. ಒಂದು ಚಿಕ್ಕ ಕಾರ್ಯಗಳನ್ನು ತಗೊಂಡು ನಿಮ್ಮ ಹೃದಯದಲ್ಲಿ ಕಲವಳಕ್ಕೆ ಒಳಗಾಗ್ಬೇಡ್ರಿ. ನಿನ್ನನ್ನು ದೇವರು ಬಿಡುಗಡೆ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅತನ ಹೃದಯದಲ್ಲಿ ಧೈರ್ಯ ಇದ್ದಾಗ ಪ್ರಾಬ್ಲಮ್ ಅವನ್ನ ಮುಟ್ಟಕ್ ಆಗ್ಲಿಲ್ಲ. ಅದೇ ಜಾಗದಲ್ಲಿ ಒಂದು ಸತಿ ಯೇಸು ಸ್ವಾಮಿ ನೀರ್ ಮೇಲೆ ನಡೀತಾ ಇದ್ದಾಗ ಸಡನ್ ಆಗಿ ಪೇತ್ರನು ನಾನು ಬರ್ತೀನಿ ಅಂತಾರೆ, ಬಾ ಅಂತ ಕರೀತಾರೆ. ಬಾ ಅಂತ ಕರೆದಾಗ ಪೇತ್ರನು ನಡೀತಾ ಇರ್ತಾರೆ. ಸಡನ್ ಆಗಿ ಆ ಬಿರುಗಾಳಿಯನ್ನು ನೋಡಿದಾಗ ಅವನ ಹೃದಯದಲ್ಲಿ ಭಯ ಬರ್ತದೆ. ನೋಡಿ, ಸಿಚುವೇಶನ್ ಹೃದಯಕ್ಕೆ ಬರ್ತದೆ. ಭಯ ಯಾವಾಗ ಹೃದಯಕ್ಕೆ ಬರ್ತದೆ, ನೀರಲ್ಲಿ ಮುಳುಗಕ್ ಪ್ರಾರಂಭ ಮಾಡ್ತಾರೆ. ಹಲ್ಲೆಲೂಯಾ. ಅದಕ್ಕೆ ಹೇಳ್ತೀನಿ, ಯಾರ ಹೃದಯದಲ್ಲಿ ಭಯ ಬರ್ತದೋ ಅವರು ಯುದ್ಧ ಶುರುವಾಗಕ್ಕಿಂತ ಮುಂಚೆನೆ ಸೋತೋಗಿದ್ದಾರೆ. They've already lost the battle even before the battle has begun. ನಿನ್ನ ಜೀವಿತದಲ್ಲಿ ನಿನ್ನ ನಂಬಿಕೆ ನಿನ್ನ ಯುದ್ಧವನ್ನು ಗೆಲ್ಲುವಂತೆ ಮಾಡ್ತದೆ. ಅಲ್ಲೆಲೂಯ. ಯುದ್ಧ ನೀನ್ ಮಾಡ್ಬೇಕಾಗಿರೋದಿಲ್ಲ, ನೀನ್ ನಿಂತ್ಕೊಂಡ್ರೆ ದೇವರು ಯುದ್ಧ ಮಾಡ್ತಾರೆ. ಆದ್ರೆ ನಿಲ್ಲಕ್ಕೆ ಧೈರ್ಯ ಬೇಕು, ಭಯ ಅಲ್ಲ. ನಿಲ್ಲಕ್ಕೆ ಏನ್ ಬೇಕು? ಆದ್ರೆ ಇವತ್ತು ನಮ್ಮ ಜೀವಿತದಲ್ಲಿ ಏನಾಗಿದೆ ಅಂತಂದ್ರೆ, ನಮ್ಮ ಕಣ್ಣಲ್ಲಿ ನೋಡುವಂತ ಭಯ ನಮ್ಮ ಹೃದಯಕ್ಕೆ ಹೋಗಿ ನಮ್ಮ ಹೃದಯದಲ್ಲಿ ಇರುವಂತ ಅಪನಂಬಿಕೆಯ ಮಾತುಗಳು ನಮ್ಮ ನಾಲ್ಗೆಯಲ್ಲಿ ಬಿಡುಗಡೆ ಆಗುವಂತ. ಇವತ್ತು ಅಪನಂಬಿಕೆಯ ಮಾತುಗಳಿಂದ ನಾವು ಎಷ್ಟೋ ಕಾರ್ಯ, ಎಷ್ಟೋ ಆಶೀರ್ವಾದಗಳನ್ನು ನಾವು ಕಳ್ಕೊಂಡಿದೀವಿ, ಎಷ್ಟೋ ಬಿಡುಗಡೆ ಕಾರ್ಯಗಳನ್ನು ನಾವು ಕಳ್ಕೊಂಡಿದ್ದೀವಿ. ಪೌಲನು ಹೋಗಿ ಹೇಳ್ತಾ ಇದ್ದಾನೆ, ಧೈರ್ಯವಾಗಿದ್ದೀವಿ, ಧೈರ್ಯವಾಗಿದ್ದೀವಿ. ಎಂತ ಧೈರ್ಯ ತುಂಬಿಸ್ತಾ ಇದ್ದಾನೆ. ಇವತ್ತು ಇಲ್ಲಿ ನೀವು ಕ್ರೈಸ್ತರಾಗಿ ಒಬ್ಬ ಹಿಂದೂ ಜನರಿಗೆ ಧೈರ್ಯ ತುಂಬಬೇಕಂದ್ರೆ ಫಸ್ಟ್ ನಿನ್ನಲ್ಲಿ ನಂಬಿಕೆ ಇರಬೇಕು, ಧೈರ್ಯ ಇರಬೇಕು. ನಿನ್ನಲ್ಲೇ ನಂಬಿಕೆ ಧೈರ್ಯ ಇಲ್ಲ ಅಂತಂದ್ರೆ ನೀನು ಏನು ಹೋಗಿ ಇನ್ನೊಬ್ಬರ ಹತ್ರ ಮಾತಾಡ್ತೀನಿ? ನೀನು ಮಾತನಾಡುವ ಮಾತು ಅವ್ರ ಲೈಫಲ್ಲಿ ಹೆಂಗ್ ಕೆಲಸ ಮಾಡ್ತದೆ? ನಿನ್ನ ಹೃದಯ ರೆಡಿ ಆಯ್ತಂದ್ರೆ ನಿನ್ನ ಶರೀರ ರೆಡಿ ಆಗ್ಬಿಡ್ತದೆ. ನಿನ್ನ ಹೃದಯ ರೆಡಿ ಆಯ್ತಂದ್ರೆ ನಿನ್ನ ಪರಿಸ್ಥಿತಿ ಬದಲಾಗ್ಬಿಡ್ತದೆ. ಅಲ್ಲೆಲೂಯ. ನಂಬಿಕೆಯಿಂದ ನಾವು ಮಾತನಾಡಬೇಕಾಗಿದೆ. ನೋಡಿ, ಮತ್ತೆ ಇದು ಮುಂದಕ್ಕೆ ಹೋದಾಗ ಏನಾಗುತ್ತೆ ನೋಡ್ರಿ. ಅವ್ರಿಗೆ ಹೇಳ್ತಾರೆ, ನೋಡ್ರಿ, ಆ ಟೈಮಲ್ಲಿ ಆ ಪರಿಸ್ಥಿತಿ ಕತ್ತಲೆ ಆಗಿದೆ, ಬಿರುಗಾಳಿ ಹೊಡಿತಾ ಇದೆ, ಎಲ್ಲರೂ ಭಯದಿಂದ ಇದ್ದಾರೆ. ಆದ್ರೆ ಪೌಲನಿಗೆ ದೇವದೂತರು ಬಂದು ಮಾತಾಡ್ತಾ ಇದಾರಂತೆ. ನಾನ್ ಕೇಳಿದೆ, ಸ್ವಾಮಿ ದೇವ್ ಅಂತ ಪರಿಸ್ಥಿತಿಯಲ್ಲಿ ಹೆಂಗೆ ದೇವದೂತರು ಬಂದು ಮಾತಾಡೋದನ್ನ ಈತ ಭಯದಲ್ಲಿ ಹೆಂಗೆ ನೋಡಕ್ಕಾಯ್ತು ಅಂತ ಕೇಳಿದಾಗ ದೇವ್ರು ಹೇಳಿದ್ರು, ಎಲ್ಲರೂ ಭಯ ಪಡ್ರಂತ ಕೂತಿದ್ರು, ಆದ್ರೆ ನನ್ನ ಮಗ ಪೌಲನು ಮಾತ್ರ ನನ್ನನ್ನ ನೋಡಿ ನನ್ನನ್ನ ನಂಬಿ ನನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದ. ಹಲ್ಲೆಲೂಯಾ. ನಿನ್ನ ಸಮಸ್ಯೆಯಲ್ಲಿ ನೀನು ಭಯ ಪಡ್ಕೊಂಡು ಕುತ್ಕೊಂಡ್ರೆ ನಿನ್ ದೇವ್ರನ್ನ ನೋಡಕ್ ಆಗಲ್ಲ. ನಿನ್ನ ಸಮಸ್ಯೆಯಲ್ಲಿ ನೀನು ಗುಣಗುಟ್ಕೊಂಡು ಕುತ್ಕೊಂಡ್ರೆ ನಿನ್ ದೇವರ ಪ್ರಸನ್ನತೆಯನ್ನು ಅನುಭವಿಸಕ್ ಆಗಲ್ಲ. ನಿನ್ನ ಸಮಸ್ಯೆಯಲ್ಲಿ ನೀನು ಕಲವಲಗೊಂಡಿದ್ದರೆ ದೇವರ ದರ್ಶನಗಳು, ದೇವರ ಮಾರ್ಗದರ್ಶನಗಳು ನಿನಗೆ ಸಿಗೋದಿಲ್ಲ. ಹಲ್ಲೆಲೂಯಾ. ಪೌಲನಿಗೆ ಮಾರ್ಗದರ್ಶನವನ್ನು ದೇವರು ಕೊಡ್ತಾ ಇದ್ದಾರೆ. ಯಾಕೆ ಹೇಳ್ರಿ? ನಂಬಿಕೆಯಲ್ಲಿ. ಹಲ್ಲೆಲೂಯಾ. ಆತನು ಕಷ್ಟದ ಸಮಯದಲ್ಲಿ ಪರಲೋಕವನ್ನು ನೋಡ್ತಾ ಇದ್ದಾನೆ, ಕಷ್ಟದ ಸಮಯದಲ್ಲಿ ದೇವರನ್ನ ನೋಡ್ತಾ ಇದ್ದಾನೆ. ಸ್ವಾಮಿ ನೀನೇನೋ ಮಾಡ್ತೀಯ ನನಗೆ ಗೊತ್ತಿದೆ. ಹಲ್ಲೆಲೂಯಾ. ಆಗ ದೇವದೂತರು ಬಂದು ಮಾತಾಡ್ತಾರೆ. ಪ್ರಿಯ ಸಹೋದರ ಸಹೋದರರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎದುರುಗಡೆ ಪ್ರಾಬ್ಲಮ್ ಇದೆ, ನಿನ್ನ ಹೃದಯದಲ್ಲಿ ಭಯ ಬಂತು ಅಂತಂದ್ರೆ ಆ ಪ್ರಾಬ್ಲಮ್ ನಿನ್ನನ್ನು ಅಟ್ಯಾಕ್ ಮಾಡ್ತಾರೆ. ಪ್ರಾಬ್ಲಮ್ ನಿನ್ನನ್ನು ಅಟ್ಯಾಕ್ ಮಾಡ್ತಾ ಇದ್ದಂದ್ರೆ ಆ ಪ್ರಾಬ್ಲಮ್ ಅಲ್ಲಿ ದುರಾತ್ಮಗಳು ಕೂಡ ನಿನ್ನನ್ನು ಅಟ್ಯಾಕ್ ಮಾಡೋಕೆ ಶುರು ಮಾಡ್ತಾರೆ. ಹಲ್ಲೆಲೂಯಾ. ಪ್ರಾಬ್ಲಮ್ ಬಂದಾಗ ಸೈತಾನ ನಿನ್ನ ಅಟ್ಯಾಕ್ ಮಾಡಲ್ಲ. ಯಾಕಂದ್ರೆ ಪ್ರಾಬ್ಲಮ್ ನಿನ್ನ ಸೋಲ್ ಅಲ್ಲ. ಪ್ರಾಬ್ಲಮ್ ಎಲ್ಲರಿಗೂ ಬರ್ತದೆ, ಪ್ರಾಬ್ಲಮ್ ನಿನ್ನ ಸೋಲ್ ಅಲ್ಲ. ಆದ್ರೆ ಪ್ರಾಬ್ಲಮ್ ಅಲ್ಲಿ ಭಯ ಪಟ್ಟವನ್ ಕುತ್ಕೊಂತಿಯಲ್ಲ, ಅವಾಗ ನಿನ್ನ ಸೋಲು ಪ್ರಾರಂಭ. ಯುವರ್ ಡಿಫೀಟ್ ಇಸ್ ಬಿಗನ್ ವೆನ್ ಯು ಆರ್ ಅಫ್ರೈಡ್. ನೀನ್ ಯಾವಾಗ ಭಯ ಪಡ್ತೀಯೋ ಆಗ ಪ್ರಾಬ್ಲಮ್, ಆಗ ದುರಾತ್ಮಗಳು ನಿನ್ನಲ್ಲಿ ಕಾರ್ಯ ಮಾಡಕ್ಕೆ ಶುರು ಮಾಡಿರ್ತವೆ. ಹಲ್ಲೆಲೂಯಾ. ಟಿಲ್ ಯು ಡೋಂಟ್ ಫಿಯರ್, ನಥಿಂಗ್ ಇಸ್ ಗೋಯಿಂಗ್ ಟು ಹ್ಯಾಪನ್. ನಿನ್ನ ಹೃದಯದಲ್ಲಿ ಧೈರ್ಯ ಆಯ್ತಂದ್ರೆ ಪ್ರಾಬ್ಲಮ್ ಮಧ್ಯದಲ್ಲಿ ದೇವರು ತನ್ನ ಸಹಾಯದ ಹಸ್ತವನ್ನು ಬಿಡುಗಡೆ ಮಾಡ್ತಾನೆ. ಎಲೈಜಾಗ ಅಲ್ಲಿ ಧೈರ್ಯ ಆಯ್ತಾ? ಧೈರ್ಯ ಆಯ್ತಾ? ಅವನಿಗೆ ಯಾರು ಯಾರನ್ನ ಕಳಿಸಿದ್ರು? ದೇವರು, ದೇವದೂತರನ್ನ ಕಳಿಸಿದ್ರು. ಹಲ್ಲೆಲೂಯಾ. ಭಯ ಪಡದಿರ ನಾವು ನಂಬಿಕೆಯಲ್ಲಿ ಇದ್ದಾಗ ದೇವರು ಸಹಾಯ ಮಾಡ್ತಾನೆ.
ಅಬ್ರಹಾಮನ ಹೆಂಡತಿಯನ್ನು ಫರೋವನು ತಗೊಂಡು ಹೋಗ್ಬಿಡ್ತಾನ್ರಿ. ಫರೋವನು ತಗೊಂಡು ಹೋದಾಗ ಎಲ್ಲೂ ಬೈಬಲ್ ಅಲ್ಲಿ ಅಬ್ರಹಾಮನು ಭಯಪಟ್ಟು ಏನ್ ಮಾಡೋದು ಗೊತ್ತಿಲ್ಲದೆ ಆ ರಾಜನ ಕಾಲಿಗೆ ಹೋಗಿ ಅಡ್ಡ ಬಿದ್ದು, ಸ್ವಾಮಿ ನಾನು ಹೆಂಡತಿನ ಕಳಿಸ್ಬಿಡು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ದ. ಏನ್ ಮಾಡ್ದ? ಆತ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾನೆ, ದೇವರ ಲೋಕ ಮಾತಾಡ್ತಾನೆ. ಸಮಸ್ಯೆ ಅಲ್ಲ ರೀ ನಿನ್ ಪ್ರಾಬ್ಲಮ್, ಸಮಸ್ಯೆಯಲ್ಲಿ ಭಯ ಪಡೋದೇ ನಿನ್ ಪ್ರಾಬ್ಲಮ್. ಸಮಸ್ಯೆಯಲ್ಲಿ ನೀನು ಗೊಂದಾಡುವುದೇ ನಿನ್ನ ಪ್ರಾಬ್ಲಮ್, ಸಮಸ್ಯೆಯಲ್ಲಿ ನೆಗೆಟಿವ್ ಆಗಿ ಮಾತಾಡೋದೇ ನಿನ್ ಪ್ರಾಬ್ಲಮ್, ಸಮಸ್ಯೆಯಲ್ಲಿ ನೀನು ದೇವರನ್ನ ನಂಬದೇ ಇರೋದೇ ನಿನ್ ಪ್ರಾಬ್ಲಮ್. ನೀನು ಪ್ರಾಬ್ಲಮ್ ನ ಎತ್ತ ಸೈಡ್ ಹಾಕಿದ್ರೆ ನೀನ್ ದೇವ್ರ ನೋಡ್ರಿ, ದೇವ್ರ ಕಾರ್ಯಗಳನ್ನು ಮಾಡುವಾತನೇ. ಅಲ್ಲೂಯ್ಯ, ದೇವರು ಕಾರ್ಯವನ್ನು ಮಾಡುವಾತನೇ. ಒಂದು ಇನ್ನೊಂದು ಜಾಗದಲ್ಲಿ ನೋಡೋದಾದ್ರೆ ಇದು ಹಾಗೆ ಇರ್ಲಿ, ಇನ್ನೊಂದು ಜಾಗದಲ್ಲಿ ನೋಡೋದಾದ್ರೆ ಏನಾಗುತ್ತೆ ಗೊತ್ತಾ? ಸ್ಟೀಫನ್ ಅನ್ನು ಏನಾಗತ್ತೆ ಅಂದ್ರೆ, ಆತನು ಪೂರ್ತಿ ನಂಬಿಕೆ ಇರುವಾತನು, ಸಂಪೂರ್ಣ ಫುಲ್ನೆಸ್ ಆಫ್ ಹೋಲಿ ಸ್ಪಿರಿಟ್ ಅಂತ ಇಂಗ್ಲಿಷ್ ಅಲ್ಲಿ ಇರ್ತದೆ ಅಲ್ವಾ. ಆ ಒಂದು ಸಮಯದಲ್ಲಿ ಆತನನ್ನು ಕಲ್ಲೆಸೆದು ಕೊಲ್ಬೇಕಂತ ಒಂದು ಗ್ಯಾಂಗ್ ಬರ್ತದೆ. ಅಲ್ಲೂಯ್ಯ, ಕಲ್ಲೆಸೆದು ಕೊಲ್ಬೇಕಂತ ಗ್ಯಾಂಗ್ ಬಂದಾಗ ಸ್ಟೀಫನ್ ಏನ್ ಮಾಡ್ತಾ ಇದ್ದಾನಂದ್ರೆ, ಆತನು ಪರಲೋಕವನ್ನು ನೋಡ್ತಾ ಇದ್ದಾನೆ, ದೇವರ ದರ್ಶನವನ್ನು ನೋಡ್ತಾ ಇದ್ದಾನೆ. ಅಲ್ಲೂಯ್ಯ, ನೋಡ್ರಿ ಅದನ್ನ ಓದೋಣ ನಾವು. ಅಪೋಸ್ತಲ 6ನೇ ಅಧ್ಯಾಯ ಮೋಸ್ಟ್ಲಿ 7ನೇ ಅಧ್ಯಾಯ ಇರ್ಬೇಕನ್ನು. 7ನೇ ಅಧ್ಯಾಯ ಒಂದು 55-50 ಅಂತ ನೋಡ್ರಿ. ಅಪೋಸ್ತಲ ಕೃತ್ಯ 7ನೇ ಅಧ್ಯಾಯದಲ್ಲಿ ಐವತ್ತೈದನೇ ವಚನದಿಂದ ಓದಿ. ಆದರೆ ಅವನು ಆಕಾಶದ ಕಡೆಗೆ ದೃಷ್ಟಿಸಿ ನೋಡಿ ನೋಡ್ರಿ, ಅದಕ್ಕೂ ಮುಂಚೆ ಪರಿಸ್ಥಿತಿ ನೋಡೋಣ. 54ನೇ ವಚನ. ಎಲ್ಲಾ ಒಂದು ಗ್ಯಾಂಗ್ ನಿಂತಿದೆ ಅಲ್ಲಿ, ಸ್ಟೀಫನ್ ಅನ್ನು ಏನೇನೋ ಹೇಳ್ತಾ ಇದ್ದಾನೆ, ಅದನ್ನ ಕೇಳಿ ಎಲ್ಲರೂ ಕೋಪದಲ್ಲಿ ಇದ್ದಾರೆ, ಅಲ್ಲಿ ಕಚ್ಕೊಂಡು ರೆಡಿ ಆಗಿದ್ದಾರೆ ಒಡಿಯಕ್ಕೆ, ಕಲ್ಲೆತ್ತು ಒಡಿಯೋದಕ್ಕೂ ರೆಡಿ ಆಗಿದ್ದಾರೆ, ಕಲ್ಲೆತ್ತು ಒಡಿತಾನು ಇದ್ದಾರೆ. ಅಂತ ಸಮಯದಲ್ಲಿ ಈತನ ಆಕಾಶ ನೋಡಿ ಪರಲೋಕದ ದರ್ಶನ ನೋಡ್ತಾ ಇದ್ದಾರೆ. ಅಲ್ಲೇ ನೀವು ನೋಡ್ರಿ, ನಾನೊಂದು ಕಲ್ಲೆತ್ತು ಹೊಡಿತೀನಿ, ಆಕಾಶ ನೋಡ್ತೀರಾ ನೀವು? ನೋಡೋಣ, ಆಕಾಶ ನೋಡಕ್ ಆಗತ್ತ ನಿಮ್ ಕೈಯಲ್ಲಿ? ಹಿಂಗ್ ಕಣ್ ಮುಚ್ಕೊಂಡಿದ್ರೆ, ಕಲ್ಲೇ ತೊಡ್ದಾಗ ಕಣ್ ತೆಕ್ಕೊಂಡು ಅದನ್ನ ಹೆಂಗ್ ನೋಡ್ತಾನೆ ಅಂದ್ರೆ, ಅರ್ಥ ಮಾಡ್ಕೊಳ್ರಿ, ಲೌಕಿಕವಾದ ಕಲ್ಲುಗಳು ಅವನ ಆಕಾಶದ ದರ್ಶನವನ್ನು ತಡೆ ಮಾಡ್ತಾ ಇಲ್ಲ. ಆ ಜನರು ಹೊಡೆಯುವಂತ ಕಲ್ಲುಗಳು ಕೂಡ ಅವನ ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಅವನ ಮೈಂಡ್ ನೇರವಾಗಿ ಪರಲೋಕವನ್ನು ನೋಡ್ತಾ ಇದೆ. ಕಾರಣ ಏನು ಗೊತ್ತಾ? ಆತನು ಸಂಪೂರ್ಣ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟಿರೋದ್ರಿಂದ ಅವನ ಹೃದಯದಲ್ಲಿ ಸಂಪೂರ್ಣವಾದ ನಂಬಿಕೆ ಇದೆ. ಇವತ್ತು ನಿನ್ನಲ್ಲಿ ನಂಬಿಕೆ ಇಲ್ಲದೆ ಇರೋದ್ರಿಂದ ನಿನ್ನ ಮನೇಲಿ ಏನಾದ್ರೂ ಒಂದು ಚಿಕ್ಕ ಪ್ರಾಬ್ಲಮ್ ಆಯ್ತು, ಫೈನಾನ್ಸ್ ಇಲ್ಲ, ಅನಾರೋಗ್ಯ ಬಂತಂದ್ರೆ ಭಯ ಬಂದ್ಬಿಡ್ತದೆ. ಅಲ್ಲೂಯ್ಯ, ನಾನು ಹೇಳ್ತೀನಿ ಕೇಳಿ, ನಿನ್ನ ಸಾವು ನಿನ್ನ ನಿನ್ನಲ್ಲಿರುವಂತ ಅನಾರೋಗ್ಯಕ್ಕೆ ಬರಲ್ಲ, ಆದ್ರೆ 100% ನೀನ್ ಭಯ ಪಡೋದ್ರಿಂದ ಸಾವು ಬಂದ್ರು. ಯುವರ್ ಫಿಯರ್ ವಿಲ್ ಬ್ರಿಂಗ್ ದ ಡೆತ್, ನಾಟ್ ಯುವರ್ ಸಿಕ್ನೆಸ್. ಅದಕ್ಕೆ ನಂಬಿಕೆಯಿಂದ ನಾವು ಕಾಲವನ್ನು, ದೇವರಲ್ಲಿ ನಂಬಿಕೆ ಇರೋರು ಹೇಗೆ ಆತ ನಂಬಿಕೆ ಆಗಿರೋ? ಬಿಕಾಸ್ ಆಫ್ ಫುಲ್ನೆಸ್ ಆಫ್ ದ ಹೋಲಿ ಸ್ಪಿರಿಟ್. ಪವಿತ್ರಾತ್ಮನಿಂದ ನೀನು ತುಂಬಿಸಲ್ಪಟ್ಟಿದ್ರೆ ನೀನು ಸಂಪೂರ್ಣ ನಂಬಿಕೆಯಲ್ಲಿರ್ತೀಯ. ನೀನು ಪವಿತ್ರಾತ್ಮನಿಂದ ತುಂಬಿಸಲ್ಪಡದಿರಾ, ಅರ್ಧ ಶರೀರ ಅರ್ಧ ಆತ್ಮಿಕವಾಗಿದ್ದಾಗ ನಿನ್ನ ಒಳಗಡೆ ಖಂಡಿತವಾಗ್ಲೂ ಭಯ ಇರ್ತದೆ, ಡೌಟ್ ಇರ್ತದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಪರಿಸ್ಥಿತಿ ಬಂದಾಗ, ಸಿಚುವೇಶನ್ಸ್ ಬಂದಾಗ ಗುಣಗುಟ್ಟೋಕ್ ಶುರು ಮಾಡ್ತೀರಾ. ಪರಿಸ್ಥಿತಿ ಬಂದಾಗ, ಸಿಚುವೇಶನ್ಸ್ ಬಂದಾಗ ನೀವು ದೇವರು ನಮ್ ಮಾಡ್ತಾರೋ ಇಲ್ಲವೋ ಅಂತ ಡೌಟ್ ಅಲ್ಲಿ ಜೀವನ ಮಾಡ್ತಾ ಇರ್ತೀವಿ. ಒಬ್ಬ ಸೇವಕರು ಬಂದಿದ್ರು ಕೆಲವು ವರ್ಷಗಳ ಹಿಂದೆ, ನಾವು ಬಂದಿದ್ವಿ ಬೇಲೂರಿಂದ, ಒಬ್ಬ ಸೇವಕನ ಕರೆಸಿದ್ವಿ ತಮಿಳ್ನಾಡಿನ. ಅವರು ಚೆನ್ನಾಗಿ ವಾಕ್ಯ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ರು. ಸಡನ್ ಆಗಿ ಅವಾಗ ನಾವು ಈ ತರ ಒಂದು ಕಾಣಿಕೆ ಡಬ್ಬಿನ ತೋರಿಸ್ಬಿಟ್ಟು ಅವ್ರು ಹೇಳ್ತಾರಂತೆ ಅವ್ರ ಮಕ್ಕಳಿಗೆ, ಸರಿ ಇವಾಗ ಇವಾಗ ಕಾಣಿಕೆ ಡಬ್ಬಿ ನೋಡ್ಬೇಡ್ರಿ, ಈಗ ಸದ್ಯಕ್ಕೆ ನನ್ನನ್ನೇ ನೋಡಿ, ಆಮೇಲೆ ಕಾಣಿಕೆ ಡಬ್ಬಿ ನೋಡಿ. ಅಲ್ಲೂಯ್ಯ, ಆತನು ಕಾಣಿಕೆ ಡಬ್ಬಿಯನ್ನು ತೋರಿಸ್ಬಿಟ್ಟು ಆತನ ಒಂದು ಮಾತನ್ನು ಹೇಳಿದ್ರು. ಏನ್ ಹೇಳಿದ್ರು ಅಂದ್ರೆ, ಆ ಸೇವಕರು, ನನ್ನ ಮಕ್ಕಳು ಏನೇ ಮಾಡಿದ್ರು ಕೊನೆದಾಗಿ ಅವ್ರಿಗೆ ಕಾಣಿಕೆ ಡಬ್ಬಿ ತೋರಿಸ್ತೀನಿ ನೋಡು, ಇದರಿಂದಾನೇ ನಾವು ಜೀವನ ಮಾಡ್ತಾ ಇರೋದು. ಅನ್ಕೊಂಡೆ ಇವ್ರು ಎಂತ ನೀನ್ ಕಾಣಿಕೆ ಡಬ್ಬಿನ ನೋಡಿ ನೀನ್ ಜೀವನ ಮಾಡೋದಾದ್ರೆ ನೀನ್ ದೇವ್ರ ನೆಲಪ ನೋಡ್ತೇನೆ. ದೇವ್ರ ನೋಡಕ್ಕಾಗತ್ತ ನಾವು? ನೋಡ್ರಿ, ನೀವು ಸೇವೆ ಆಗ್ಲಿ, ಬಿಸ್ನೆಸ್ ಆಗ್ಲಿ, ಕೆಲ್ಸ ಆಗ್ಲಿ, ಯಾವಾಗ ನಾನು ಸ್ಯಾಲ್ರಿ ನಂಬಿ ಜೀವನ ಮಾಡ್ತಾ ಇದ್ದೀನಿ, ಯಾವಾಗ ನಾನು ಕೆಲ್ಸ ನಂಬಿ ಜೀವನ ಮಾಡ್ತಾ ಇದ್ದೀನಿ, ಯಾವಾಗ ನಾನು ಬಿಸ್ನೆಸ್ ನಂಬಿ ಜೀವನ ಮಾಡ್ತಾ ಇದ್ದೀನಿ ಅಂತ ನೀವು ಹೇಳ್ತಿರೋ, ನೀವು ಕಷ್ಟದಲ್ಲೇ ಜೀವನ ಸಾಗಿಸ್ಬೇಕಾಗತ್ತೆ. ಅದರಿಂದ ಹೊರಗೆ ಬರಕ್ಕೆ ಆಗಲ್ಲ. ಯಾಕೆ ಗೊತ್ತಾ? ನಿನ್ನ ನಂಬಿಕೆ ಕೆಲ್ಸದ ಮೇಲೆ. ಈಗ ದೇವ್ರ ಏನ್ ಮಾಡ್ಬೇಕು? ನಿನ್ನ ಕೆಲ್ಸದಲ್ಲಿ ಸ್ವಲ್ಪ ಸಂಬಳ ಕೊಟ್ಟು ನನ್ನಿಂದಾನೇ ಜೀವನ ನಡೆಸೋದನ್ನ ತೋರಿಸ್ಬೇಕಾ ಇಲ್ವೋ? ಅಲ್ಲೆಲ್ಲೂಯ್ಯ, ಮಗ್ದಲ್ಲಿರೋ ಹೇಳ್ರಿ, ನಿಮ್ಗೆ ಏನೋ ಹೇಳ್ತಾವೆ.
ಅರ್ಥ ಆಗ್ತಾ ಇದೆಯಾ? ನೀನು ಯಾವ್ದನ್ನ ನಂಬಿದ್ಯೋ ಅದರಲ್ಲೆಲ್ಲ ನಿನ್ನ ಜೀವನ, ನಾನು ನಿನ್ನ ಜೀವನ ಅಂತ ದೇವರು ನಿನಗೆ ಕಲಿಸಿಕೊಡೋವರೆಗೂ ನಿನ್ನ ಆ ಮಾರ್ಗದಲ್ಲಿ ನಡೆಸ್ತಾನೆ. That is not what. ಆದ್ರೆ ನೀನ್ ಯಾವಾಗ ಬಿಸ್ನೆಸ್ ಬರ್ಲಿ, ಕೆಲಸ ಬರ್ಲಿ, ಸಂಬಳ ಬರ್ಲಿ, ಬರ್ದೇ ಇರ್ಲಿ, ನನ್ನ ದೇವರು ಪೋಷಿಸ್ತಾನೆ ಅನ್ಕೊಂತೀರಲ್ಲ, ನೀವು ನಿದ್ದೆ ಮಾಡ್ಬೇಕಾದ್ರೆ ನಿಮ್ಗೆ ಯಾರಾದ್ರೂ ಸಹಾಯಕರನ್ನು ದೇವರು ಕಲಿಸ್ತಾ ಇರ್ತಾರೆ. ನೀವು ಅನ್ಕೊಂಡೇ ಇರಲ್ಲ, ನಿಮ್ಮ ಕೈಯಲ್ಲಿ ಆ ತಿಂಗಳೇ ಅಷ್ಟು ದುಡ್ಡುಗಳು ಬಂದ್ ಬೀಳ್ತದೆ, ನಿನ್ನ ಅಕೌಂಟ್ ಅಲ್ಲಿ ಅಷ್ಟೊಂದು ಸಂಬಳಗಳು ಬರ್ತವೆ. ಸಹೋದರ ನಿನ್ನ ಸಮಸ್ಯೆ ಅಲ್ಲ ಪ್ರಾಬ್ಲಮ್. ಸಮಸ್ಯೆಯಲ್ಲಿ ದೇವರ ಮೇಲೆ ನಂಬಿಕೆ ಇಡದಿರ ಭಯ ಪಡೋದೇ ನಿನ್ನ ಪ್ರಾಬ್ಲಮ್. ಸಮಸ್ಯೆಯಲ್ಲಿ ದೇವರನ್ನ ನಂಬದಿರ ಗುಣಗುಟ್ಟೋದೇ ನಿನ್ನ ಪ್ರಾಬ್ಲಮ್. ಅದರಲ್ಲಿ ನಾವು ಯಾವಾಗ ಅದರಲ್ಲಿ ಬದಲಾಗ್ತೀವಲ್ಲ, ದೇವರು ತನ್ನ ಕಾರ್ಯಗಳನ್ನು ನೆರವೇರಿಸುವ ಈಸ್ ಅ ವಂಡರ್ಫುಲ್ ಗಾಡ್. ಆದರೂ ಒಂದು ಸಮಯದಲ್ಲೂ ನಮ್ಮನ್ನ ಕೈ ಬಿಡೋದಿಲ್ಲ, ಒಂದು ಸಮಯದಲ್ಲೂ ನಮ್ಮನ್ನ ಕೈ ಬಿಡೋದಿಲ್ಲ. ಹಗರಕ್ಕಿಂತ ಯಾರನ್ನ ಹಗರಳು ಗೊತ್ತಾ, ಹಗರ್ ಹೆಸರು ಕೇಳಿದ್ದೇನೆ, ಹಗರಳಕ್ಕಿಂತ ಯಾರಾದ್ರೂ ಕಷ್ಟಪಟ್ಟವರು ಇದ್ದೀನಿ ಹೇಳ್ತೀನಿ ಕೇಳಿ. ಹಗರಳು ಕಷ್ಟ ಹೌದು, ನಾನು ಹಗರಷ್ಟೇ ಕಷ್ಟಪಡ್ತಿದ್ದೀನಿ ಅಂತ ಹೇಳೋರು ನಾನು ಒಪ್ಕೊಂತೀನಿ, ನೀವು ಬೇಕಾದ್ರೆ ಗುಂಡ್ಬಿಟ್ಟು ಪರವಾಗಿಲ್ಲ. ಹಗರಳನ್ನು ಆ ಕಾಲದಲ್ಲಿ ಅವಳು ಹೇಗೆ ಅಬ್ರಹಾಮನ ಮನೆಗೆ ಬಂದಿದ್ದಂತಂದ್ರೆ, ಅವಳು ಅಬ್ರಹಾಮನ ಮನೆಗೆ ಬರೋದಕ್ಕೆ ಕಾರಣ ಏನಂತಂದ್ರೆ, ಅವಳು ಫರೋಹನ ರಾಜನ ಹತ್ರ ಪ್ಯಾಲೇಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಕಾಲದಲ್ಲಿ ಈಗ ನಾವು ಹೋಗಿ ಬಂದಂಗೆ ಕೆಲಸಗಾರರು ಇರ್ತಾ ಇರ್ಲಿಲ್ಲ, ಬಹಳ ಕಡಿಮೆ ಜನ ಆಯ್ತಾ ಇದ್ರು. ಆ ಕಾಲದಲ್ಲಿ ರಾಜರು ಏನಂದ್ರೆ, ಒಂದೇ ಶಾಟ್ ಅವರ ಅಪ್ಪ ಅಮ್ಮ ಒಂದು ಅಷ್ಟು ದುಡ್ಡು ಕೊಟ್ಬಿಟ್ಟು ಅವ್ರನ್ನ ಖರೀದಿ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಸೊ ಈ ವ್ಯಕ್ತಿ ಈ ಒಂದು ಹಗರಣನು ಕೂಡ ಐಗುಪ್ತ ದೇಶದ ರಾಜ ಫರೋಹನ ಹಾಗೆ ಖರೀದಿ ಮಾಡ್ಕೊಂಡು ಅವನ ಅರಮನೆಯಲ್ಲಿ ಇಟ್ಕೊಂಡಿದ್ದ. ಈಗ ಹಗರಳಿಗೆ ಏನಂದ್ರೆ ಅವ್ರ ಅಪ್ಪ ಅಮ್ಮ ನೋಡ್ಕೊಂಡಿಲ್ಲ. ಅಲ್ಲೂ ಎಷ್ಟು ಇವಾಗ ನೀವು ಯೋಚನೆ ಮಾಡ್ರಿ, ನಿಮ್ಮನ್ನ ನಿಮ್ಮ ಅಪ್ಪ ಅಮ್ಮ ಇನ್ನೊಬ್ಬರಿಗೆ ಮಾರ್ಬಿಟ್ರೆ ಖುಷಿ ಪಡ್ತೀರಾ? ಹೋಗಿ ಚೀಫ್ ಮಿನಿಸ್ಟರ್ ಮನೆಗೆ ಮಾರಿದ್ರು ಖುಷಿ ಪಡ್ತೀರಾ? ನೀವು ಹಗರಳನ್ನ ಮಾರಿದ್ರು, ಹಗರಳು ತನ್ನ ಐಗುಪ್ತ ದೇಶದ ರಾಜನ ಮನೇಲಿದ್ದು. ಈಗ ಆ ರಾಜನ ಮನೇಲಿ ಇದ್ದಾಗ ಅವಳು ಅನ್ಕೊಂತಾಳೆ ಏನಂತಾಳೆ, ಅಪ್ಪ ನಮ್ಮ ಅಪ್ಪ ಅಮ್ಮ ಕೈ ಬಿಟ್ರು, ಅಟ್ ಲೀಸ್ಟ್ ಪರವ ಆದ್ರೂ ನನ್ನ ಚೆನ್ನಾಗಿ ನೋಡ್ಕೊಡ್ಲಿ ಅಂತ ಅನ್ಕೊಳ್ತಾ ಇದ್ದಾಗ್ಲೇ ಪರವ ಏನ್ ಮಾಡ್ತಾನೆ, ಅಬ್ರಹಾಮ್ ಜೊತೆ ಕಳಿಸ್ಬಿಡ್ತಾರೆ. ಇವಾಗ ಯೋಚನೆ ಮಾಡ್ರಿ, ಇಲ್ಲಿ ನೀವು ಒಂದ್ 4-5 ಜನ ಇಲ್ಲಿ ಕೆಲಸ ಮಾಡ್ತಾ ಇರ್ತೀರ, ಓಕೆನಾ? ಸಡನ್ ಆಗಿ ನಾನೇನ್ ಮಾಡ್ತೇನೆ, ಯಾರಾದ್ರೂ ಒಂದು ಇಬ್ಬರನ್ನ ನೀವು ಆ ಕಡೆ ಅವ್ರ ಜೊತೆ ಹೋಗ್ರಿ ಅಂತ ಕೇಳಿಸ್ ಕಳಿಸ್ಬಿಟ್ಟಾದ್ರೆ ಅವ್ರ ಮೈಂಡ್ ಅಲ್ಲಿ ಫಸ್ಟ್ ಏನ್ ಬರ್ತದೆ ಗೊತ್ತಾ, ಯಾಕೆ ನಾನ್ ಕೆಲಸ ಸರಿ ಮಾಡಿಲ್ವಾ, ನಾನು ಏನೋ ತಪ್ಪು ಮಾಡಿದೀನ, ಡೌಟ್ ಬರ್ತಾ ಇಲ್ವಾ? ನೋಡ್ರಿ ಈಗ ಹಗ್ಗರೊಳಗೆ ಎಷ್ಟು ಡೌಟ್ ಇರ್ಬೋದು, ಏನ್ ಈ ರಾಜ ನನ್ನ ಹಿಂಗ್ ಕಳಿಸ್ಬಿಟ್ನಲ್ಲ, ಯಾಕೆ ಕಳಿಸ್ದ, ನಾನು ಏನೋ ತಪ್ಪು ಮಾಡದ್ನ, ಅವ್ನು ಬೇಕಾಗಿದ್ದಾಗ ನಡ್ಕೊಂಡಿಲ್ವಾ, ಏನ್ ಮಾಡಿ? ಈಗ ಅಲ್ಲಿಂದ ಎಲ್ಲಿ ಬರ್ತಾ ಇದ್ದಾವೆ, ಐಗುಪ್ತದಲ್ಲಿ ಅವ್ರು ಹುಟ್ಟು ಬೆಳೆದಿದ್ದು, ಈಗ ಇನ್ನೊಬ್ಬ ದೇಶದವನ ಹತ್ರ ಬಂದು ಸೇರ್ತಾ ಇದ್ದಾರೆ. ಅಬ್ರಹಾಮ್ ಅಬ್ರಹಾಮ್ನ ಯಾರು ಇಬ್ರಿಗೆ ಸೇರ್ದವ್ರು, ಅಲ್ಲೂ ಯಹೂದ್ಯ ಜನರು ಅವ್ರ ಹತ್ರ ಸೇರಿಸ್ತಾ ಇದ್ದಾರೆ. ಈಗ ಪದ್ಧತಿ ಬೇರೆ, ಕರೆಕ್ಟಾ, ಕಸ್ಟಮ್ಸ್ ಬೇರೆ, ನೀತಿ ನಿಯಮಗಳು ಬೇರೆ, ಊಟ ತಿಂಡಿಗಳು ಬೇರೆ. ಅಲ್ಲೂ ಯಾರಾದ್ರೂ ಇಲ್ಲಿರೋರು ಕರ್ನಾಟಕದವ್ರೆ, ಒಂದ್ ಸ್ವಲ್ಪ ದಿನ ಹೋಗಿ ನಾರ್ತ್ ಕರ್ನಾಟಕದಲ್ಲಿ ಜೀವನ ಮಾಡಿ ಬರ್ರಿ, ರೈಸ್ ಅನ್ನೋದೇ ನಿನ್ ಕಣ್ಣಿಗೆ ಮುಚ್ಚ್ಬಿಡ್ತಾರೋ, ಜೋಳದ ರೊಟ್ಟಿ ಜೋಳದ ರೊಟ್ಟಿ ಅಂತ. ಅಲ್ಲೂ ಹೌದಾ ಇಲ್ವ? ನಮ್ಗೆ ಆಹಾರನೇ ತಗೊಳಕ್ ಆಗಲ್ಲ ನಮ್ಗೆ ಫುಡ್. ಈಗ ಅವ್ರಿಗೆ ಇಲ್ಲಿಗೆ ಬಂದ್ರೆ ಅವ್ರಿಗೂ ಕಷ್ಟನೇ, ಯಾಕಂದ್ರೆ ಅವ್ರಿಗೆ ರೈಸ್ ತಿಂದ ಅಭ್ಯಾಸ ಇರಲ್ಲ, ಬಹಳ ಡಿಸ್ಟರ್ಬೆನ್ಸ್ ಇರ್ತದೆ. ಆದ್ರೆ ಹಗರಳು ಅದನ್ನೆಲ್ಲ ಮೀರಿ ಹೋಗಿದ್ದಾರೆ. ಅಲ್ಲೂ ಈಗ ಹಗರಳು ಹೋಗಿದ್ದಾಳೆ, ಈಗ ಅಲ್ಲಿ ಹೋದ್ಮೇಲೆ ಅವ್ಳು ಅನ್ಕೊಂತಾಳೆ, ಸರಿ ಹೋಗ್ಲಿ ಬಿಡಪ್ಪ, ಇವನು ಕೈ ಕೊಟ್ಟ, ನಮ್ಮ ಅಪ್ಪ ಅಮ್ಮನು ಕೈ ಕೊಟ್ರು, ಅಟ್ ಲೀಸ್ಟ್ ಅಬ್ರಹಾಮನ ಹತ್ರ ಕಳಿಸಿದ್ದಾರೆ, ಇವನಿಗಾಗಿ ದೇವರೇ ಬಂದು ಮಾತಾಡಿದ್ದಾರೆ ಅಂದ್ರೆ ಇವ್ನು ಎಷ್ಟು ಪರಿಶುದ್ಧನೋ, ಇವ್ನು ಎಷ್ಟು ಒಳ್ಳೆಯವನು, ಇವನಿಗಾಗಿ ದೇವರೇ ನಿಂತಿದಾರಲ್ಲ, ಇದು ಒಳ್ಳೆ ಕುಟುಂಬ, ಇದು ಒಳ್ಳೆ ಕ್ರಿಶ್ಚಿಯನ್ ಫ್ಯಾಮಿಲಿ, ಈ ಫ್ಯಾಮಿಲಿ ನನ್ನ ನಡೆಸತ್ತೆ ಅಂತ ನಂಬಿ ಬಂದಿದ್ದಾಳೆ. ಬಂದ ಕೂಡಲೇ ಇಲ್ಲಿ ಅಬ್ರಹಾಮನ ಹೆಂಡತಿ, ನೀನೊಂದ್ ಕೆಲಸ ಮಾಡು, ನನ್ನ ಗಂಡ ನೀನೇ ಮದುವೆ ಆಗ, ಯಾವ ನಿಮಿಷ ಒಪ್ಕೊಳಕಾಗತ್ತೆ? ಅಲ್ಲೂ ಆಗತ್ತೆ ಅಂದ್ರೆ ಎಷ್ಟು ಡಿಫಿಕಲ್ಟ್ ಸಿಚುವೇಶನ್ ನೋಡು. ಅವಳು ಅನ್ಕೊಂಡಿದ್ದಾಳೆ, ಅಟ್ ಲೀಸ್ಟ್ ಇವ್ರು ನಾನು ಕರ್ಕೊಂಡ್ ಬಂದಿದ್ದಾರೆ, ಸ್ವಲ್ಪ ದಿನ ಕೆಲಸ ಮಾಡಿ ದೇವ್ರ ಮಗ ಅಲ್ಲ ಯಾರಿಗಾದ್ರೂ ಕೊಟ್ಟು ಮದ್ವೆ ಮಾಡಿಸಿ ಕಳಿಸ್ಬೋದು ಅಂತ ನೋಡಿದ್ರೆ ಅವ್ರೆಂತಿ ಅವಳಗ್ ಬೇಕಾಗಿರುವಂತ ಪರಿಸ್ಥಿತಿ ಪ್ರಕಾರ ಉಪಯೋಗಿಸ್ಕೊಂತ ಇದ್ದಾರೆ ನೀನ್ ಅಬ್ರಹಾಮನ. ಯಾಕಂದ್ರೆ ಹಗರಳು ಬಹಳ ಸೈಲೆಂಟ್. ಅದರಲ್ಲೂ ಈಗ ನೀವೇ ಯೋಚನೆ ಮಾಡ್ರಿ, ನಿಮ್ ಮನೇಲಿ ಯಾರಾದ್ರೂ ಸೈಲೆಂಟ್ ಇದ್ರೇನೆ ನೀವು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀರಾ, ಹೌದಾ ಇಲ್ವಿರಾ? ನಿಮ್ ಮನೆಯಲ್ಲಿ ಬರುವಂತ ಕೆಲಸದವ್ರು ಅವ್ರು ಸೈಲೆಂಟ್ ಇಲ್ದೆ ಯಾವಾಗ್ಲೂ ವಟ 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 ಅದು ಇದು ಮಾತಾಡ್ತಾ ಇದೆ, ಬೇಡಪ್ಪ ಅವ್ನಿಗೆ ಸರಿಯಿಲ್ಲ, ಸುಮ್ಮನೆ ನಮ್ಗೆ ತಲೆನೋವು ಬೇರೆ ಯಾರು ಇಲ್ದೆ ಅವ್ರನ್ನ ಇಟ್ಕೊಂಡಿದ್ದೀವಿ ಅಂತೀರಾ? ಮತ್ತೆ ಇವ್ರೇನು ಹಂಗಿಂದಿರ್ಬೋದು, ಇವ್ ಸೈಲೆಂಟ್ ಆಗಿದ್ದಿರೋದ್ರಿಂದ ನೀನೊಂದ್ ಕೆಲಸ ಮಾಡು, ಈಗ ನೀನ್ ಅಬ್ರಹಾಮ್ನ ಮದ್ವೆ ಆಗ, ಯಾಕಂದ್ರೆ ನೀನ್ ತುಂಬಾ ಸೈಲೆಂಟ್, ಮದ್ವೆ ಆದ್ಮೇಲೆ ನಾನು ನಿನ್ನ ಜೋರ್ ಮಾಡಿದ್ರೆ ನೀನ್ ಬಿಟ್ಟು ಹೋಗ್ಬಿಡ್ತೀಯ, ನೀನ್
ಆ ಮೈಂಡ್ ಅಲ್ಲಿ ಕೊಟ್ಟಿರೋದು ಓಕೆನಾ. ಈಗ ಅದು ಮಾಡಿದ್ದಾರೆ, ಸರಿ ಹೋಯ್ತು, ಅಲ್ಲಿ ಚೆನ್ನಾಗಿದ್ರು, ಮದುವೆ ಆಗ್ಲು. ಈಗ ಅವನಿಗೆ ತನ್ನ ಸರ್ವಸ್ವನೇ ಕೊಟ್ಟು ಒಂದು ಮಗುವನ್ನ ಎತ್ಕೊಟ್ರು. ಈಗ ಅವನ್ ಅನ್ಕೊಂತಾರೆ, ಅಪ್ಪ ಇಷ್ಟು ದಿನ ನಾನು ಯಾರು ನೋಡ್ಕೊಂಡಿಲ್ಲ, ಅಟ್ಲೀಸ್ಟ್ ಈಗ ಅಬ್ರಹಾಮ್ಗೆ ಒಂದು ಒಳ್ಳೆ ಮಗು ಕೊಟ್ಟಿದ್ದೀನಿ, ಈಗಾದ್ರೂ ಅವನನ್ನು ನೋಡ್ಕೋಬಹುದು ಅಂತಂದ್ರೆ ಒಂದ್ಸತಿ ಸಾರಾ ಬಂದು ಜಗಳ ಮಾಡ್ತಾರೆ. ಏನಂತ, ನೋಡು ನೀನು ದೇವರು ನಿನಗೂ ನನಗೂ ತೀರ್ಪನ್ನು ಕೊಡ್ಲಿ, ನೀನು ಈ ತರ ಮಾಡ್ತಿ ಆ ತರ ಮಾಡಿ ತಪ್ಪು ಯಾರು ಹಗರಳು ಮಗು ಹುಟ್ಟಿದ್ಕೆ ಸಾರಾನ ಸ್ವಲ್ಪ ಕಮ್ಮಿಯಾಗಿ ಕೇವಲವಾಗಿ ನೋಡಿದ್ಲು, ಏನೋ ಒಂದು ಚುಚ್ಚೋ ರೀತಿ ಮಾತಾಡಿದ್ಲು. ಈಗ ಸಾರಾ ಬಂದು ಗಂಡ ಹತ್ರ ಜಗಳ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲೂಯ್ಯ ಪ್ರಾಬ್ಲಮ್ ಮಾಡಿದ್ ಯಾರು? ಹಗರಳು ತೊಂದ್ರೆ ಕೊಡ್ತಾ ಇರೋದು ಯಾರಿಗಿವ್ಳು? ಗಂಡನಿಗೆ. ಅಲ್ಲೆಲ್ಲೂಯ್ಯ ದಯವಿಟ್ಟು ನಿಮ್ಮ ಮನೇಲಿ ಈ ಪರಿಸ್ಥಿತಿ ಬರ್ದೇನ ನೋಡ್ಕೊಳ್ಳಿ, ಯಾರೋ ಪ್ರಾಬ್ಲಮ್ಗೆ ನಿಮ್ ಗಂಡನಿಗೆ ತೊಂದ್ರೆ ಮಾಡ್ಬೇಡ. ಅಲ್ಲೂಯ್ಯ ಹೊರಗಡೆ ಪ್ರಾಬ್ಲಮ್ ಹೊರಗಡೆ ಇರ್ಲಿ, ಹೊರಗಡೆ ಪ್ರಾಬ್ಲಮ್ ಹೊರಗಡೆ ಇರ್ಲಿ. ಅಲ್ಲೂಯ್ಯ ಅರ್ಥ ಆಗ್ತದೆ ಪ್ರಿಯ ಸಹೋದರ ಸಹೋದರರೇ. ಈಗ ಅದಾದ್ಮೇಲೆ ಏನಾಗ್ತಾ ಇದೆ, ಸಾರಾ ಹೋಗಿ ಕೇಳಿದ್ರೆ ಅಬ್ರಾಹ್ಮನ್ ಹೇಳ್ತಾನೆ, ಇವಳು ಅನ್ಕೊಂಡಿರ್ತಾಳೆ ನಾನು ಅಬ್ರಾಹ್ಮನ್ನ ಹೆಚ್ಚಾಗಿ ಪ್ರೀತಿ ಮಾಡಿದ್ದೀನಿ, ಮಗು ಕೊಟ್ಟಿದ್ದೀನಿ, ನನಗೆ ಅವನ್ ಸಪೋರ್ಟ್ ಮಾಡೋದು, ಅವಳ ಸಾರಾಳಿಗೆ ಯಾವ ಮಗುನೂ ಇಲ್ಲ, ಅವನಿಗೆ ಸಪೋರ್ಟ್ ಮಾಡಲ್ಲ ಅಂತ. ಆದ್ರೆ ಅಬ್ರಾಹ್ಮ್ ಏನ್ ಹೇಳ್ತಾನೆ, ಏನ್ ಚಿಂತೆ ಮಾಡ್ಬೇಡ, ಅವಳು ಫುಲ್ ನಿನ್ ಕೈಯಲ್ಲಿದೆ, ನೀನ್ ಏನ್ ಬೇಕಾದ್ರೂ ಮಾಡ ಅವಳಿಗೆ. ಏನದೇ ಸರ್ವಸ್ವನೇ ಕೊಟ್ಟಿದ್ದೀನಿ, ದೇಹನೇ ಕೊಟ್ಟಿದ್ದೀನಿ, ಎಲ್ಲಾ ಕೊಟ್ಟಮೇಲೂ ನೀನ್ ನನ್ ಮೇಲೆ ಪ್ರೀತಿ ಇಲ್ಲದೆ ನನಗೆ ಹಿಂಸೆ ಕೊಡು ಅಂತ ಹೇಳ್ತೀಯ? ಎಷ್ಟು ನೋವಿನ ಪರಿಸ್ಥಿತಿ ಹೌದಲ್ವೇನ, ಎಂತ ಪರಿಸ್ಥಿತಿಯನ್ನು ಹಾದು ಹೋಗ್ತಾ ಇದ್ದಾರೆ ಹಾಗರಲ್ಲಿ ಸಹೋದರ ಸಹೋದರ. ಅವ್ರು ಪಟ್ಟಂತ ಕಷ್ಟ ಅಷ್ಟಿಷ್ಟ ಕೊನೆಯದಾಗಿ ಅವಳು ಮದುವೆ ಆಗಿ ಮಗುನ ಎತ್ಕೊಂಡು ಸಪ್ರೇಟ್ ಆಗಿ ಹೋಗಿ ಬಂದ್ಕೊಂತ ಪರಿಸ್ಥಿತಿ ಬಂತು. ಯಾರನ್ನ ಇದ್ದೀರಾ ಹಗರ್ ತರ, ನಾನು ಈ ತರ ಎಲ್ಲ ಕಷ್ಟಪಟ್ಟು ಬಂದಿದ್ದೀನಿ. ಅದರೂ ಆದ್ರೆ ಎಲ್ಲಾದ್ರೂ ಒಂದು ಜಾಗದಲ್ಲಾದ್ರೂ ಹಗರಳು ದೇವ್ರ ಹತ್ರ ಗುಂಡ್ಬಿಟ್ಟು ಅಂತಿದ್ಯಾ? ಹಗರಳು ದೇವ್ರ ಮುಂದೆ ಕುತ್ಕೊಂಡು ನನಗೆ ಯಾಕೆ ಅಬ್ರಾಹ್ಮನ ಕೊಟ್ಟೆ, ನನಗೆ ಯಾಕೆ ಐಗುಪ್ತ ದೇಶದ ಮನೆ ಕರ್ಕೊಂಡು ಹೋದೆ, ನನ್ನ ಯಾಕೆ ನೀನು ನಂಬೋಂಗೆ ಮಾಡಿದೆ, ನನಗೆ ಯಾಕೆ ಅದರೂ ನಾನು ನೀನು ಎಷ್ಟು ದುಡಿದಿದ್ದೀನಿ ಸಹೋದರ ಸಹೋದರ. ಅಂತ ಅಗರಳನ್ನು ಕೂಡ ದೇವರು ಮರಿದಿರ, ಅವಳಿಗೆ ಅಪ್ಪ ಅಮ್ಮ ಕೈ ಕೊಟ್ಟಿದ್ದಾರೆ, ರಾಜ ಕಟ್ಟಿ ಕೈ ಕೊಟ್ಟಿದ್ದಾನೆ, ಅಬ್ರಹಾಮನ ಕೈ ಕೊಟ್ಟಿದ್ದಾರೆ, ಎಲ್ಲರೂ ಕೈ ಕೊಟ್ಟರು ಸಹ ದೇವರು ಬಂದು ಮುಂದೆ ನಿಂತು ಏನ್ ಹೇಳ್ತಾ ಗೊತ್ತ, ನಿನ್ನನ್ನು ನಿನ್ನ ಮಗನನ್ನು ಆಶೀರ್ವದಿಸ್ತೇವೆ. ಅಂತ ಅಗರಳನ್ನೇ ಮರಿದೇ ಇರುವಂತ ದೇವರು ನಿನ್ನನ್ನ ಯಾವುದೋ ಒಂದು ರೀತಿಯಲ್ಲಿ ಮರೆತು ಬಿಟ್ಬಿಟ್ಟಿರ್ತಾನ, ನಿನ್ನನ್ನು ಹೇಗಾದ್ರೂ ಹೋಗು ಅಂತ ಹೇಳಿ ಬಿಟ್ಬಿಡ್ತಾನೆ ಅನ್ಕೊಂಡಿದ್ದೀರಾ? ನಿಮ್ ಸಮಸ್ಯೆ ಬಂದಾಗ ನೀನ್ ಜೋರ ಚಪ್ಪಾಳೆ ತಟ್ಟು ದೇವ್ರ ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ಸಮಸ್ಯೆಯಲ್ಲೇ ನಾವು ದೇವರ ಮಹಿಮೆಯನ್ನು ನೋಡಕ್ಕಾಗತ್ತೆ, ಸಮಸ್ಯೆ ಇಲ್ಲದೆ ನೀ ದೇವರ ಮಹಿಮೆಯನ್ನು ನೋಡಕ್ಕಾಗಲ್ಲ. ಯು ಕ್ಯಾನ್ ನಾಟ್ ಸೀ ದ ಗ್ಲೋರಿ ಆಫ್ ಗಾಡ್ ಇಫ್ ದೇರ್ ಇಸ್ ನೋ ಟ್ರಬಲ್ಸ್ ಇನ್ ಯುವರ್ ಮೈಂಡ್. ನಿಮ್ ಜೀವಿತದಲ್ಲಿ ಎಲ್ಲ ಸಾಧಾರಣವಾಗಿ ಸಮಾಧಾನವಾಗಿ ನೀಟ್ ಆಗಿ ನಡೀತಾ ಇದೆ ಅಂದ್ರೆ 100% ಅಲ್ಲಿ ದೇವ್ರ ಏನ್ ಕೆಲಸನೇ ಇರಲ್ಲ. ಅರ್ಥ ಆಗ್ತದೆ ಪ್ರಿಯ ಸಹೋದರ ಸಹೋದರ. ಆದ್ರೆ ದೇವ್ರು ಹೇಳ್ತಾನೆ ಸಿಚುವೇಶನ್ ಅಲ್ಲಿ ನೀನನ್ನು ನಂಬೋದಾದ್ರೆ ನಾನು ನಿನಗೆ ಅದ್ಭುತ ಕಾರ್ಯವನ್ನು ಮಾಡ್ತೀನಿ, ನಾನು ನಿನ್ನನ್ನು ಇದ್ದ ಹಾಗೆ ಬಿಡೋದಿಲ್ಲ, ನಿನ್ನನ್ನು ಇನ್ನೊಂದು ಹಂತಕ್ಕೆ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ದೇವ್ರು ಹೇಳ್ತಾನೆ ನೀನ್ ಚಿಂತೆ ಮಾಡಬೇಡ, ಚಿಂತೆಯಲ್ಲಿ ಭಯ ಪಡ್ಬೇಡ, ಭಯದಲ್ಲಿ ಗುಣಗುಟ್ಟಕ್ಕೆ ಹೋಗ್ಬೇಡ. ನೀನು ಚಿಂತೆ ಮಾಡಿದಾಗ ನಿನ್ನ ಕಣ್ಣುಗಳು ದೇವರ ಆತ್ಮಿಕ ಕಾರ್ಯಗಳನ್ನು ನೋಡೋದಿಲ್ಲ, ಲೌಕಿಕ ಕಾರ್ಯಗಳನ್ನು ನೋಡಲಿಕ್ಕೆ ಶುರು ಮಾಡ್ತಾರೆ. ಅವನನ್ನು ಮಾತಾಡ್ತಾ ಇದ್ದಾಗ ಅವನಲ್ಲಿ ಧೈರ್ಯ ಇದ್ದಕ್ಕೆ ದೇವ್ರ ದೂತರು ಬಂದ್ರು. ಭಯ ಇದ್ರೆ ಹೇಳ್ರಿ ಯಾರು ಬರ್ತಾರೆ? ಅಲ್ಲೆಲ್ಲೂಯ್ಯ ಅರ್ಥ ಆಗ್ತಾ ಇದೆಯಾ? ಧೈರ್ಯ ಇತ್ತಂದ್ರೆ ನಿನ್ನ ಜೀವಿತದಲ್ಲಿ ದೇವ್ರ ದೂತರು ಬಂದು ಹೆಲ್ಪ್ ಮಾಡ್ತಾರೆ. ಭಯ ಬಂತು ಅಂದ್ರೆ ದುರಾತ್ಮಗಳು ಬಂದು ಇನ್ನೂ ಅಷ್ಟು ಭಯ ಪಡಿಸ್ತಾರೆ. ಅದಕ್ಕೆ ಹೇಳ್ತೀನಿ ಭಯ ಪಡಕ್ ಹೋಗ್ಬೇಡ್ರಿ. ಇವತ್ತು ಏನಿಲ್ವೋ ನೋ ಪ್ರಾಬ್ಲಮ್, ಕರ್ತನೆ ನಿನಗಾಗಿ ನಾನು ರೆಡಿ ಇದ್ದೀನಿ, ಕರ್ತನೆ ನಿನಗಾಗಿ ನಾನು ಜೀವಿಸ್ತೇನೆ. ಆದ್ರೆ ಭಯ ಇಲ್ಲದೆ ನೀವು ಹೋಗಿ ಯಾವ ದೇವರ ರಾಜ್ಯ ಸಾರಿ ನಂಬಿಕೆ ಇಲ್ಲದೆ ನೀವು ಎಲ್ಲೂ ಹೋಗಿ ಯಾರಿಗೂ ಪ್ರೇಯರ್ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಗೊತ್ತಾ, ಅವ್ರ ದುರಾತ್ಮ ನಿಮ್ ದುರಾತ್ಮ ಇಬ್ರು ನಿನ್ನನ್ನು ಒಟ್ಟು ಇಟ್ಟಾಡ್ಸ್ಕೊಂಡು ನೋಡ್ತಾರೆ. ಅಲ್ಲೆಲ್ಲೂಯ್ಯ ಆಮೇಲೆ ನಿಮ್ ಲೈಫಲ್ಲಿ ಇರೋ ಬರೋ ತೊಂದರೆ ಎಲ್ಲ ಬಂದಾಗ ಅಯ್ಯೋ ದೇವ್ರು ನನ್ನ ಕೈ ಬಿಟ್ರು ಅಂತ ಮತ್ತೆ ಮಾತಾಡಕ್ಕೇಳ್ತೀನಿ. ಆಲ್ವೇಸ್ ಬಿಲೀವ್ ಗಾಡ್, ಡೋಂಟ್ ಬಿಲೀವ್ ಎನಿಥಿಂಗ್. ಯಾವುದನ್ನು ನಂಬೇಡ್ರಿ, ನಿನ್ನ ಸಂಬಳ ನಂಬೇಡ್ರಿ, ನಿನ್ನ ಬಿಸ್ನೆಸ್ ನಂಬೇಡ್ರಿ, ನಿನ್ನ ಜೀವಿತ ನಂಬೇಡ್ರಿ, ದೇವ್ರನ್ನ ಅಷ್ಟೇ ನಂಬ್ರಿ. ಅವ್ರಿಗೆ ಗೊತ್ತು ನಿಮ್ಮನ್ನು ಹೇಗೆ ನಡೆಸ್ಬೇಕು, ಅವ್ರಿಗೆ ಗೊತ್ತು ನಿನ್ನನ್ನು ಯಾವ ಟೈಮಲ್ಲಿ ಹೆಂಗೆ ಬಿಡುಗಡೆ ಮಾಡ್ಬೇಕು. ನಾವೊಂದು ವಾಕ್ಯ ಓದೋಣ, ಮತ್ತಾಯೋ 6ನೇ ಅಧ್ಯಾಯದಲ್ಲಿ 31ನೇ ವಚನ, ಇದಕ್ಕೆ ವಾಪಸ್ ಬರೋಣ. ಮತ್ತೆ ಮತ್ತಾಯೋ 6ನೇ ಅಧ್ಯಾಯದಲ್ಲಿ 31ನೇ ವಚನ. ಏನು ಊಟ ಮಾಡಬೇಕು, ಏನು ಕುಡಿಯಬೇಕು, ಏನು ಹೊತ್ತುಕೊಳ್ಳಬೇಕು ಎಂದು
ಚಿಂತೆ ಮಾಡಬೇಡಿರಿ ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತಪ್ಪ ಮಾಡುತ್ತಾರೆ ಇದೆಲ್ಲ ನಿಮಗೆ ಬೇಕಾಗಿದೆ ಎಂದು ಪರಲೋಕದಲ್ಲಿರುವ ನಿಮ್ಮ ತಂದೆಗೆ ತಿಳಿದಿದೆ ನಿಮ್ಮ ತಂದೆ ಗೊತ್ತಿದೆ ನಿಮಗೆ ಏನು ಬೇಕಾಗಿದೆ ಹಲ್ಲೆಲೂಯ ಈ 2024ನೇ ಇಸ್ವಿಯಲ್ಲಿ ನಿಮ್ಮ ಪ್ರಾಬ್ಲಮ್ ಏನು ನಿಮಗೆ ಏನು ಕಷ್ಟ ಎಲ್ಲ ದೇವರು ತಿಳಿದಿದೆ ಅದಕ್ಕೆ ತಕ್ಕ ಹಾಗೆ ದೇವರು ನಿನ್ನನ್ನು ನಡೆಸುವಾತನಾಗಿದ್ದಾನೆ ಆದರೆ ತಕ್ಕ ಹಾಗೆ ದೇವರು ನಿನಗೆ ಬಿಡುಗಡೆ ಕೊಡುವಾತನಾಗಿದ್ದಾನೆ ಹಲ್ಲೆಲೂಯ ಪ್ರಿಯ ಸಹೋದರ ಸಹೋದರರೇ ನಾವು ನಂಬುದಿರ ಭಯಪಟ್ಟಾಗಲೇ ಎಲ್ಲ ಪ್ರಾಬ್ಲಮ್ಸ್ ಗಳು ಬರೋದು ನಾವು ಧೈರ್ಯವಾಗಿ ಇದ್ದಾಗ ನಿನ್ನಲ್ಲಿ ನಿನಗೆ ಏನು ಬೇಕಾಗಿದೆಯೋ ಅದನ್ನು ದೇವರು ಒದಗಿಸಿ ನಡೆಸುವಾತನಾಗಿದ್ದಾನೆ ಅರ್ಥ ಆಗ್ತಾರೆ ಪ್ರಿಯ ಸಹೋದರ ಸಹೋದರ ನಿನಗೆ ಯಾವಾಗಾದ್ರೂ ಅಪ್ಪ ಹೆಂಗ್ ನಡೆಸ್ತೀಯ ನೀನು ಅನ್ನೋ ಡೌಟ್ ಇತ್ತಂದ್ರೆ ಇಮ್ಮಿಡಿಯೇಟ್ ಆಗಿ ಎಕ್ಸೋಡಸ್ ಇಂದ ನೀವು ನಂಬರ್ಸ್ ಆ ಒಂದು ಕ್ರಾನಿಕಲ್ಸ್ ಅದೆಲ್ಲ ಶುರು ಮಾಡ್ರಿ ಓದಕ್ಕೆ ಅಲ್ಲೂಯ್ಯ ವಿಮೋಚನಾ ಕಾಂಡ ಓದಕ್ ಶುರು ಮಾಡ್ರಿ ದೇವರು ಅವಾಗ ನಿನಗೆ ಅರ್ಥ ಆಗತ್ತೆ ಅರಣ್ಯದಲ್ಲಿ ಅವ್ರನ್ನ ಹೆಂಗ್ ನಡೆಸಿದ್ರು ನಿಮ್ಮನ್ನು ದೇವ್ರು ಹಾಗೆ ನಡೆಸ್ಲಿಕ್ಕೆ ಹೋಗ್ಬಿಡ್ತಾರೆ ದೇವ್ರು ಬಹಳ ಒಳ್ಳೆಯವರು ಪ್ರಿಯ ಸಹೋದರ ಸಹೋದರ ನಾನು ನೀನು ಅರ್ಥ ಮಾಡ್ಕೊತಾ ಇಲ್ಲ ಅವ್ರ ಪ್ರೀತಿ ಏನು ಅವ್ರು ಹೇಗ್ ನಡೆಸ್ತಾರೆ ಅಲ್ಲೂಯ್ಯ ನೋಡ್ರಿ ಯಾಕೊಬ್ಬನಿಗೆ ಎರಡೇ ಹೆಂಡತಿ ಇತ್ತು ಎರಡೇ ಹೆಂಡತಿ ಇತ್ತು ಅಲ್ವಾ ಒಬ್ಬಳ ಹೆಸರು ಲೇಯಳು ಇನ್ನೊಬ್ಬಳ ಹೆಸರು ಇಂಗ್ಲಿಷ್ ಅಲ್ಲಿ ರೈಚಲ್ ಅಂತಾರೆ ಕನ್ನಡದಲ್ಲಿ ಏನಂತಾರೆ ರಾಹೇಳಲ್ ಅಲ್ಲೂಯ್ಯ ಸೊ ಇವರಿಬ್ಬರ ಮಧ್ಯದಲ್ಲಿ ಈಗ ಲೇಯನ ಜೀವಿತವನ್ನು ನಾವು ಒಂದು 5-10 ನಿಮಿಷ ನೋಡ್ಕೊಳ್ಳೋಣ ಬೇಗ ಫಾಸ್ಟ್ ಆಗಿ ಅಲ್ಲೂಯ್ಯ ಸೊ ನಾವೊಂದು ಕೆಲಸ ಮಾಡೋಣ ಕಾಂಡ 29ನೇ ಅಧ್ಯಾಯದಲ್ಲಿ ಹದಿನೇಳನೇ ವಚನ ಓದಿ ರೇಚಲು ಬಹಳ ಬ್ಯೂಟಿಫುಲ್ ಆಗಿದ್ರು ನೋಡಕ್ಕೆ ಆದ್ರೆ ಲೇಯಲ್ಗೆ ಕಣ್ಣೇ ಸರಿ ಕಾಣಿಸ್ತಾ ಇರ್ಲಿಲ್ಲ ಟಿಮ್ ಕಣ್ಣು ಏನ್ ಕಣ್ಣ ಜೋರಾಗಿ ಏನ್ ಕಣ್ಣ ಟಿಮ್ ಕಣ್ಣೇ ಸರಿ ಕಾಣಿಸ್ತಾ ಇರ್ಲಿಲ್ಲ ಮುಂದಕ್ಕೆ ಹೋದ್ರೆ ರೂಪವಂತಿಯು ನೋಡ್ರಿ ಬೈಬಲ್ ಅವಳನ್ನ ರೂಪವಂತಿ ಅಂತ ಹೇಳಿದ್ರೆ ಇನ್ ಎಷ್ಟು ರೂಪವಂತಿ ಆಗಿರ್ತಾಳೆ ಆದ್ರೆ ಲೇಯಲ್ಗೆ ಇನ್ನೇನು ಬರ್ತಿಲ್ಲ ಜಸ್ಟ್ ಅವಳಿಗೆ ನೋಡ್ರಿ ಬೈಬಲ್ ಅಲ್ಲಿ ನೀವೆಲ್ಲ ನೋಡ್ರಿ ಪವಿತ್ರ ಆತ್ಮನು ಯಾವ್ದೇ ಒಬ್ಬರ ಸಮಸ್ಯೆವನ್ನು ಡೀಪ್ ಆಗಿ ಬರೆಯಲ್ಲ ಡೀಪ್ ಆಗಿ ಬರೆಯೋದಿಲ್ಲ ಯಾಕಂದ್ರೆ ಅದೆಲ್ಲ ಅವ್ರಿಗೆ ಇಷ್ಟ ಇಲ್ಲ ಯಾಕಂದ್ರೆ ಅವ್ರಿಗೇನಂತಂದ್ರೆ ದೇವರು ಅವ್ರ ಜೊತೆ ಇದ್ರೆ ಅದು ಪ್ರಾಬ್ಲಮೇ ಅಲ್ಲ ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳಿ ಪವಿತ್ರ ಆತ್ಮನು ಯಾಕೆ ಇನ್ನೊಬ್ಬರ ಅನಾರೋಗ್ಯದ ಬಗ್ಗೆ ಇನ್ನೊಬ್ಬರ ಪ್ರಾಬ್ಲಮ್ ಬಗ್ಗೆ ಬಹಳ ಡೀಪ್ ಆಗಿ ಬರೆಯಲ್ಲ ಅಂತಂದ್ರೆ ಪವಿತ್ರಾತ್ಮನಿಗೆ ದೇವರು ಅವ್ರ ಜೊತೆ ಇದ್ದಾಗ ಅದು ಸಮಸ್ಯೆನೇ ಅಲ್ಲ ಅಂತ ಹಂಗಾಗಿ ಅವ್ರು ಜಾಸ್ತಿ ಕೊಡಕ್ ಹೋಗಲ್ಲ ಅದ್ರ ಬಗ್ಗೆ ಎಲ್ಲೋ ದೇವರ ಮಹಿಮೆಯನ್ನು ಪಡಿಸುವಂತ ಸ್ಥಳದಲ್ಲಿ ಮಾತ್ರ ಸ್ವಲ್ಪ ಡೀಪ್ ಆಗಿ ಬಂದಿರ್ತಾರೆ ಇಲ್ಲ ಅಂದ್ರೆ ಕ್ಯಾಶುವಲ್ ಆಗಿ ಅವ್ರು ಬರೆಯಕ್ಕೆ ಹೋಗಲ್ಲ ಯಾಕಂದ್ರೆ ಪವಿತ್ರ ಆತ್ಮನು ನಂಬ್ತಾರ ಅಲ್ಲ ನಾವು ದೇವರು ಇರೋದನ್ನ ಮರ್ತಿ ಇರೋ ಪ್ರಾಬ್ಲಮ್ ಎಲ್ಲ ಮಾತಾಡ್ತೀವಿ ಅಲ್ಲೆಲ್ಲೂಯಾ ಅರ್ಥ ಆಗ್ತಾ ಇದೆಯಾ ಆದ್ರೆ ಪವಿತ್ರ ಆತ್ಮನು ಇನ್ನೊಬ್ಬರ ಪ್ರಾಬ್ಲಮ್ ಬಗ್ಗೆ ಯಾವತ್ತೂ ಮಾತಾಡಲ್ಲ ಯಾಕಂದ್ರೆ ಪ್ರಾಬ್ಲಮ್ ಅವ್ರಿಗೆ ಪ್ರಾಬ್ಲಮ್ ಆಗಿರಲ್ಲ ದೇವರು ಅವ್ರ ಜೊತೆ ಇದ್ದಾಗ ಅಲ್ಲೆಲ್ಲೂಯ ಸೊ ಇವಳು ರೂಪವಂತಿ ಆಗಿದ್ಲು ಆದ್ರೆ ರೇಚಲ್ ಏನಂತಂದ್ರೆ ಸಾರಿ ಲೇಯಲಿಗೆ ಕಣ್ಣು ಡಿಮ್ ಆಗಿತ್ತು ಏನಾಗಿತ್ತು ಕಣ್ಣು ಡಿಮ್ ಆಗಿತ್ತು ಇವಳು ರೇಚಲ್ ಅಲ್ಲೂ ಬಹಳ ಸುಂದರವಾಗಿದ್ಲು ಓಕೆ ಈಗ ಅವ್ರ ಅಪ್ಪ ಲಾಭಾನ್ ಇದನ್ನಲ್ಲ ಆತನು ಬಹಳ ಮೋಸ ಅವನು ಸಾಧಾರಣವಾದ ವ್ಯಕ್ತಿ ಆದಿಕಾಂಡ 31ನೇ ಅಧ್ಯಾಯದಲ್ಲಿ 15ನೇ ವಚನ ಇದಕ್ಕೆ ವಾಪಸ್ ಬರೋಣ 31ನೇ ಅಧ್ಯಾಯದಲ್ಲಿ 15ನೇ ವಚನ ಬೇಗ ಯಾರು ಅವ್ರ ಅಪ್ಪನೇ ತನ್ನ ಮಕ್ಕಳಿಗೆ ಅನ್ಯರೆಂದು ಎನಿಸುತ್ತಾನಲ್ಲ ಅಂತ ಹೇಳ್ತಾರೆ ಆಮೇಲೆ ಅಂದ್ರೆ ನಮ್ಮನ್ನು ಮದುವೆ ನಮ್ಮನ್ನು ಮಾರಿ ಅಂತಂದ್ರೆ ಹೆಂಗ್ ಗೊತ್ತಾ ವಿಭಚಾರ ಕಳಿಸೋದಲ್ಲ ಈಗಿನ ಕಾಲದಲ್ಲಿ ದೌರಿ ಹೆಂಗಸರು ಕೊಡ್ತಾರೆ ಬಟ್ ಆಗಿನ ಕಾಲದಲ್ಲಿ ದೌರಿ ಗಂಡಸರು ಕೊಡ್ಬೇಕಾಗಿತ್ತು ಮದುವೆ ಆಗತ್ತೆ ಓಕೆನಾ ಸೊ ಎಷ್ಟು ಕೊಡೋದು ಅಂತಂದ್ರೆ ಲೇವಿಯರಲ್ಲಿ ಬರೆಯಲ್ಪಟ್ಟಿದೆ 27ನೇ ಅಧ್ಯಾಯದಲ್ಲಿ 3ನೇ ವಚನ ನೀವು ಆಮೇಲೆ ಓದ್ಕೊಳ್ರಿ ಒಬ್ಬ ಪುರುಷನ ಬೆಲೆ ಎಷ್ಟು ಅಂತಂದ್ರೆ 50 ಸಿಲ್ವರ್ ಕಾಯಿನ್ಸ್ ಎಷ್ಟು 50 ಬೆಳ್ಳಿ ನಾಣ್ಯಗಳು ಅಂತ ಹೇಳ್ತಾರೆ ಓಕೆನಾ ಅಷ್ಟು ಕಟ್ಟಬೇಕು ಒಂದು ಹುಡುಗಿನ ಮದುವೆ ಆಗ್ಬೇಕಂದ್ರೆ ಒಬ್ಬ ಗಂಡಸ ಕೊಡ್ಬೇಕಾಯ್ತು ಸೊ ಇವ್ರು ಬಂದಾಗೆಲ್ಲ ಯಾರನ್ನ ಬಂದ್ರೆ ನಾನು ಮದುವೆ ಆಗ್ತೀನಿ ಅಂತಂದ್ರೆ ದುಡ್ಡು ಇಸ್ಕೊಬಿಡೋನು ಅದ್ರೆ ಕೊಡ್ತಾ ಇರ್ಲಿಲ್ಲ ಆ ದುಡ್ಡನ್ನ ಅಟ್ ಲೀಸ್ಟ್ ಹೋಗ್ಲಿ ಇವ್ರ ಕೈಯಿಂದ ತಗೊಂಡಲ್ಲ ತಗೊಮ್ಮ ನಿನ್ನ ಹೆಸರಲ್ಲಿ ನಾನು ದುಡ್ಡು ತಗೊಂಡೆ ಈಗ ಅವ್ನಿಗೆ ನಾನು ನಿನ್ನ ಕೊಡ್ತಾ ಇಲ್ಲ ತಗೋ ನೀನ್ ಏನಾದ್ರೂ ಬಟ್ಟೆ ತಗೋ ತಿನ್ನು ಅಂತ ಹೇಳಿ ಕೊಡ್ತಾ ಇರ್ಲಿಲ್ಲ ಇರೋ ಬರೋದಲ್ಲ ಇವನ್ನ ಎತ್ಕೊಂಡೋಗಿ ಬಿಸ್ನೆಸ್ ಯೂಸ್ ಮಾಡ್ಕೊಂತ ಇದ್ದ ಅದಕ್ಕೆ ಅವ್ರ ಮಗಳ ಅಂತ ಇದ್ದಾಳೆ ತನ್ನ ನಮ್ಮಿಂದ ನಮ್ಮನ್ನು ಮಾರಿ ಹಣವನ್ನು ತನ್ನ ಬಾಯಿಗೆ ಹಾಕೊಂಡ ಅಂತ ಹೇಳಿ
ಹಲ್ಲೆಲೂಯಾ. ಇಷ್ಟು ಕೆಟ್ಟದಾದ ಅಂತ ಒಂದು ತಂದೆ ಈ ರೀತಿಯಾಗಿದ್ದಾರೆ. ಈಗ ಈ ಟೈಮ್ ಯಾಕೊಬ್ಬ ಬರುವಂತ ಟೈಮ್, ಅವ್ರ ಮನೆಗೆ ಯಾಕೆ ಬರ್ತಾರೆ, ಅವ್ರ ಮನೆಗೆ ಯಾಕೊಬ್ಬ ಬರ್ತಾರಂತೆ. ಅಲ್ಲೆಲೂಯಾ. ಈಗ ಯಾಕೊಬ್ಬ ಬಂದ್ಮೇಲೆ ಏನಾಗತ್ತೆ ಅಂದ್ರೆ ಪರಿಸ್ಥಿತಿ, ಈಗ ಆತನು ಬಂದಿದ ತಕ್ಷಣನೇ ರಾಚೆಲ್ ರೇಚೆಲ್ ನ ನೋಡ್ತಾನೆ, ನಾನ್ ಮದುವೆ ಆಗ್ಬೇಕು ಅಂತ ಹೇಳಿ ಅವರ ಲಾಭನ ಹತ್ರ ಹೋಗಿ ಕೇಳ್ತಾನೆ ಅವ್ರ ಮಾವನ ಹತ್ರ. ಅವ್ರ ಮಾವ, ಸರಿಪ್ಪ ಒಂದ್ ಸ್ವಲ್ಪ ವರ್ಷ ನೀನ್ ಕೆಲಸ ಮಾಡು, ನಾನು ನಿನ್ ಕೊಡ್ತೀನಿ. ಯಾಕಂದ್ರೆ ನಿನ್ ಹತ್ರ ಕೊಡಕ್ ಏನಿರ್ಲಿಲ್ಲ, ಯಾಕಂದ್ರೆ ಅವ್ರ ಅಪ್ಪ ಏನ್ ಕೊಟ್ ಕಳ್ಸಿದ್ರು, ಬರೀ ಒಂದ್ ದೊಡ್ಡ ಕೋಲು ಒಂದ್ ಬೆಳಕ ಅಷ್ಟೇ ಕೊಟ್ ಕಳ್ಸಿದ್ರು. ಈಗ ಕೊಡಕ್ ಏನಿಲ್ಲ, ಸರಿ ಒಂದ್ 7 ವರ್ಷ ನೀನ್ ಕೆಲಸ ಮಾಡು, ಆಮೇಲೆ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲೆಲೂಯಾ. ಅರ್ಥ ಆಗ್ತಾ ಇದ್ಯಾ? ಅರ್ಥ ಆಗ್ತಾ ಇದೆಯಾ ಇಲ್ವಾ? ಓಕೆ. ಈಗ ಏನಾಗುತ್ತೆ ಅಂತಂದ್ರೆ, ಈತನ ಕೆಲಸ ಮಾಡ್ತಾ ಇರ್ತಾನೆ. ಮೊದಲನೇದಾಗಿ ಏನ್ ಮಾಡ್ತಾನಂದ್ರೆ, ಅವ್ರ ಅಪ್ಪ ರೇಚನ್ನ ಕೊಡ್ತೀನಿ ರೇಚನ್ನ ಕೊಡ್ತೀನಿ ಅಂತ ಹೇಳಿ ಲೇಯನ್ನ ಕೊಡ್ತಾನೆ. ಈಗ ಯಾಕೊಬ್ಬನಿಗೆ ಮೋಸ ಅದು, ಆದ್ರೆ ಲೇಯಲ್ ಗೊತ್ತಿರ್ಲಿಲ್ವಾ? ಗೊತ್ತಿತ್ತ ಗೊತ್ತಿಲ್ವಾ? ಯೋಚನೆ ಮಾಡಿ ನೋಡ್ರಿ, ಅವ್ರಿಗೆ ಎಷ್ಟು ಹರ್ಟ್ ಆಗಿರುತ್ತೆ. ಏನಂತ ಹೇಳಿರ್ತಾರೆ ಗೊತ್ತಾ, ನಿನ್ನ ಮದುವೆ ಆಗಕ್ಕೆ ಯಾರು ಬರ್ತಾ ಇಲ್ಲ, ಆದ್ರೆ ನಮ್ಮ ಪದ್ಧತಿ ಪ್ರಕಾರ ನೀನ್ ಇರ್ಬೇಕಾದ್ರೆ ನಿನ್ ತಂಗಿಗೆ ಮದುವೆ ಆಗಲ್ಲ, ನಿನ್ಗೆ ಯಾರು ಬಂದು ನಿನ್ನ ಮೂಸ್ ನೋಡಲ್ಲ, ಯಾಕಂದ್ರೆ ನಿನ್ ಕಣ್ಣು ಸರಿ ಕಾಣಿಸಲ್ಲ, ನೀನು ರೂಪವತ್ತಿ ಅಲ್ಲ, ನೀನ್ ನೋಡಕ್ ಚೆನ್ನಾಗಿಲ್ಲ, ನೀನ್ ನಮಗ್ ಭಾರ ಆಗಿದ್ಯಾ, ಅಟ್ಲೀಸ್ಟ್ ಹಿಂಗನ್ನ ನಿನ್ನ ತೊಲಗಿಸಿದ್ರೇನೆ ನನಗೊಂದು ಬಿಡುಗಡೆ ಅಂತ ಹೇಳಿ ಏನೆಲ್ಲ ಚುಚ್ಚು ಮಾತಾಡಿ ಅವನ್ನ ಕಳಿಸಿರ್ತಾರೇನು. ಎಷ್ಟೆಲ್ಲ ಮಾತಾಡಿ ಅವನ್ನ, ಈಗ ಇನ್ನು ಅವಳಗ್ ಗೊತ್ತು ಒಳಗಡೆ ಹೆಂಗಿರ್ತದೆ, ಅಯ್ಯೋ ನಾಳೆ ನೀವು ಏನಾದ್ರು ನನ್ ಮುಖ ನೋಡಿ ನನ್ ಬೇಡ ಅಂದ್ರೆ ಏನ್ ಮಾಡೋದು, ಇವ್ ನನ್ ಮುಖ ನೋಡಿ ನನ್ನ ತಿರಸ್ಕಾರ ಮಾಡಿದ್ರೆ ಏನ್ ಮಾಡೋದು, ಎಂತ ಪರಿಸ್ಥಿತಿಯಲ್ಲಿ ಲೇಯಲು ಹೋಗ್ತಾ ಇರ್ತಾರೆ. ಅಲ್ಲೆಲೂಯಾ. ಅರ್ಥ ಆಗ್ತದೆ, ಅವ್ರ ಕಷ್ಟ ಅನುಭವಿಸ್ತಾ ಅರ್ಥ ಆಗ್ತದೆ ನಿಮಗೆ, ಅಂತ ಪರಿಸ್ಥಿತಿಯಲ್ಲಿ ಇರ್ತಾಳೆ. ಈಗ ಯಾಕೊಬ್ಬನ ನೋಡ್ತಾರೆ ಮಾರನೇ ದಿನ, ಇದೇನೋ ನೀನ್ ನನಗ್ ಮೋಸ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾನೆ ಲೇಯಲ್ಲಿ. ಲೇಯಲ್ಗೆ ಏನ್ ನೀನ್ ನನ್ ಮೋಸ, ಅದೇ ಅವ್ರ ಅಪ್ಪನ್ ಕೇಳ್ತಾನೆ, ಇವಳು ನೋವು ಕೊಟ್ಟಿದ್ದೆಲ್ಲ ಅವಳಗಾಗಿದೆ. ಈಗ ಅವಳ ಜೊತೆಗೆ ಇಟ್ಕೊಂಡು ಅವಳಿಗೆ ಹೇಳ್ತಾನೆ, ನನಗ್ ನೀನಲ್ಲ ಮುಖ್ಯ, ರೇಚಲ್ ಮುಖ್ಯ, ಅದಕ್ಕೆ ಇನ್ನೊಂದ್ 7 ವರ್ಷ ನಾನ್ ಕೆಲಸ ಮಾಡ್ತೇನೆ. ಯೋಚನೆ ಮಾಡಿದ್ದೀರಾ, ಮದುವೆ ಆಗಿ ಬೈ ಚಾನ್ಸ್ ಆಗಿ ನಿಮ್ ಯಜಮಾನ್ರು ಇನ್ನೊಂದ್ ಹುಡುಗಿನ ಮದುವೆ ಆಗ ಹುಡುಕ್ತಾ ಇದ್ರೆ ನಿಮ್ ಪರಿಸ್ಥಿತಿ ಏನಿರ್ತದೆ, ಯಾವ ಲೆವೆಲ್ ಇರ್ತದೆ? ಅದರಲ್ಲೂ ಅಂತ ಕಠಿಣ ಪರಿಸ್ಥಿತಿ ಲೇಯಲು ಅನುಭವಿಸಿದ, ಇಷ್ಟು ನೋವಾ ಅಂತ ಹೇಳಿ ಅವಳ ಜೀವಿತದಲ್ಲಿ ಹಾದು ಹೋಗ್ತಾ ಇದ್ದ. ಅಂತ ಪರಿಸ್ಥಿತಿಯಲ್ಲಿ ಕೂಡ ಏನಾಗತ್ತೆ ಅಂತಂದ್ರೆ, ಲೇಯಲಿಗೆ ರೇಚಲ್ ಅನ್ನು ಕೊಡ್ತಾರೆ. ರೇಚಲ್ ಅನ್ನು ಕೊಟ್ಟ ಮೇಲೆ ರೇಚಲ್ ಅನ್ನು, ರೇಚಲ್ಗೆ ಮಗು ಇರೋದಿಲ್ಲ, ಆದ್ರೆ ಲೇಯಲನ್ನು ದೇವರು ಹುಡುಕ್ತಾರೆ. ಅದನ್ನು 9 ಅಧ್ಯಾಯದಲ್ಲಿ 31ನೇ ವಚನ, ಜೆನೆಸಿಸ್ 29 ಅಲ್ಲಿ 31. ಲೇಯಲು ಯಾಕೋಬನು ಲೇಯಲನ್ನು ಹೆಂಗ್ ನೋಡಿದಂತೆ, ಅಸಹ್ಯವಾಗಿ ತಿರಸ್ಕಾರದಿಂದ ನೋವಿನಿಂದ ನೋಡ್ತಾ ಇದ್ದಾಗ ಅಲ್ಲಿ ಇನ್ನೇನ ಯಾರು ನೋಡ್ತಾ ಇರೋದಲ್ಲಿ, ಯಹೋವನ್ನು ನೋಡ್ತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರರೇ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಯಾರೊಟ್ಟಿಗೆ ಹೆಂಗೆ ನಡೀತಾ ಇದ್ದೀರಾ, ಹೆಂಗೆ ಮಾತಾಡ್ತಾ ಇದ್ದೀರಾ, ಹೆಂಗೆ ಜೀವಿಸ್ತಾ ಇದ್ದೀರಾ, ಪ್ರತಿಯೊಂದು ಪರಲೋಕ ನೋಡ್ತಾ ಇದೆ. ನೀನೇನೋ ಸುಮ್ಮನೆ ನಾನು ಹೆಂಗ್ ಬೇಕಾದ್ರೂ ಮಾತಾಡ್ಬೋದು, ಏನ್ ಬೇಕಾದ್ರೂ ನೋವು ಮಾಡ್ಬೋದು, ಹೆಂಗ್ ಬೇಕಾದ್ರೂ ಇರ್ಬೋದು ಅಂತ ನೀನ್ ಅನ್ಕೊಂಡ್ರೆ ಅದು ನಿನ್ನ ಭ್ರಮೆ. ಹೆವನ್ ಇಸ್ ವಾಚಿಂಗ್ ಯು. ಅಲ್ಲೆಲೂಯಾ. ಪರಲೋಕ ನೋಡ್ತಾ ಇದೆ. ಈಗ ಲೇಯಳಿಗೆ ಯಾರು ಒಳ್ಳೇದ್ ಮಾಡಿಲ್ಲ, ಲೇಯಳಿಗೆ ಎಲ್ಲಾರು ನೋವೇ ಮಾಡಿದ್ದು, ಲೇಯಳನ್ನು ಎಲ್ಲಾರು ಮೋಸನೆ ಮಾಡಿದ್ದು, ತಿರಸ್ಕಾರನೆ ಮಾಡಿದ್ದು, ಆದ್ರೆ ದೇವರು ಬಂದ್ರಿ ಅವಳಿಗೊಂದು ಒಳ್ಳೇದ್ ಮಾಡ್ತಾ ಇದ್ದಾರೆ. ಅಲ್ಲೆಲೂಯಾ. ದೇವಳು ಅವಳಿಗೆ ಒಂದು ಮಗುವನ್ನು ಕೊಡ್ತಾ ಇದ್ದಾರೆ. ನಾನು ಹೇಳ್ತೀನಿ ಕೇಳ್ರಿ, ನಿನ್ನನ್ನು ಯಾರು ತಿರಸ್ಕಾರ ಮಾಡಿ ಕೆಳಗಾಕಿದ್ರು ಪರಲೋಕ ನಿನ್ನ ಮೇಲೆತ್ತಕ್ಕೆ ಪ್ರತಿ ಕ್ಷಣ ಕಾಯ್ತಾ ಇರ್ತದೆ. ಅಲ್ಲೆಲೂಯಾ. ನಿನ್ನನ್ನು ಯಾವ ಜನರು ತುಳಿದ್ರು ಸಹ ದೇವರು ಆ ಜನರ ಮುಂದೆ ನಿನಗೆ ಮರ್ಯಾದೆಯನ್ನು ಕೊಡ್ಲಿಕ್ಕೆ ನಿನಗೆ ಸಮಯವನ್ನು ನೋಡ್ತಾ ಇರ್ತಾರೆ. ನೋಡ್ರಿ, ರೇಚಲ್ಗೆ ಮಗು ಇಲ್ಲ, ಆದ್ರೆ ರೇಚಲ್ ಮುಂದೆನೆ ಲೇಯಲ್ಗೆ ಮಗು ಕೊಟ್ಟು ಅವಳನ್ನ ದೇವರು ಮೇಲ್ಕೆತ್ತಾ ಇದ್ದಾರೆ. ಅಲ್ಲ, ಈಗೆಲ್ಲ ಜನ ಏನ್ ಮಾತಾಡ್ತಾರೆ, ಏ ಅವಳು ಸೌಂದರ್ಯವಾಗಿದ್ರೆ ಅವಳಿಗೆ ಮಗುನೇ ಇಲ್ಲ ಬಿಡಪ್ಪ, ಇವಳು ಇಲ್ಲಾದ್ರು ಪರವಾಗಿಲ್ಲ, ಒಂದು ವಾರಿಸಾದ್ರೂ ಕೊಟ್ರು ನೋಡು. ಮರ್ಯಾದೆ ಚೇಂಜ್ ಆಯ್ತಾ, ಸಿಚುವೇಶನ್ ಚೇಂಜ್ ಆಯ್ತಾ? ನಾನು ಹೇಳ್ತಾ ಇದ್ದೀನಿ, ನಿಮ್ ಸಿಚುವೇಶನ್ ಕೂಡ ಚೇಂಜ್ ಆಗತ್ತೆ. ಇವತ್ತು ನೀನ್ ಯಾವ ಪರಿಸ್ಥಿತಿಯಲ್ಲಿ ಇದೆಯಾ ನನಗೆ ಗೊತ್ತಿಲ್ಲ, ಲೇಯಲ ಹಾಗೆ ನಿನ್ನ ಜೀವಿತದಲ್ಲೂ ನಾನಾ ರೀತಿ ತಿರಸ್ಕಾರಗಳು, ನೋವುಗಳು, ಬಾಧೆಗಳು ಬಂದಿದ್ದಾದ್ರೆ ದೇವ್ ನಿನಗೆ ಹೇಳ್ತಾ ಇದ್ದಾನೆ, ನಿನ್ನ ಪರಿಸ್ಥಿತಿಯನ್ನು ನಾನು ಬದಲಾಯಿಸ್ತಾ ಇದ್ದೇನೆ. ಅಲ್ಲೆಲೂಯಾ. ನಿನ್ನ ಪರಿಸ್ಥಿತಿಯನ್ನು ನಾನು ಬಂದಾಗ ನೀನು ಇನ್ನೊಂದು ಹಂತಕ್ಕೆ ನಾನು ಕರ್ಕೊಂಡು ಹೋಗ್ತೇನೆ. ಅಲ್ಲೆಲೂಯಾ. ಸೊ ಈ ಲೇಯಲಿಗೆ ಈಗ ಮಗುವನ್ನು ಕೊಡ್ತಾ ಇದ್ದಾರೆ. ಹೋದ್ರೆ ಮುಂದಕ್ಕೆ ಹೋದ್ರೆ ಏನಾಗತ್ತೆ, ನನ್ನನ್ನು ಪ್ರೀತಿಸುವನು ಎಂದು ಹೇಳಿ
ಏನಂತ ಹೇಳ್ತಾರೆ ಹೆಸರಿಟ್ಲು ರೋಬೇನ್ ಅಂತ ಹೆಸರಿಟ್ಟಿದ್ದಾರೆ. ರೂಬೇನ್ ಅಂತಂದ್ರೆ ಅಫ್ಲಿಕ್ಷನ್, ನನ್ನ ಕಷ್ಟವನ್ನು ನೋಡಿದ್ದು ಅಂತ ಹೇಳಿ ಅರ್ಥ. ಹಲ್ಲೆಲೂಯಾ. ಈಗ ಅವಳಿಗೆ ಒಂದು ಮಗು ಕೊಟ್ಟಿದ್ರೆ ಸಾಕಾಗಿರೋದು, ಹೌದಾ? ಆದ್ರೆ ರೂಬೇನ್ ಯಾರು ಗೊತ್ತಾ ನಿಮಗೆ? ಇಸ್ರೇಲ್ ಇರುವಂತ 12 ಕುಲದಲ್ಲಿ ಈತಾನೆ ಮೊದಲನೇ ಕುಲ. ಎಲ್ಲಾರು ತುಳಿದ್ರು, ಎಲ್ಲಾರು ಕೇವಲವಾಗಿ ನೋಡಿದ್ರು, ಎಲ್ಲಾರು ತಿರಸ್ಕರಿಸಿದ್ರು, ಎಲ್ಲಾರು ಅಸಹ್ಯ ಪಟ್ರು, ಮೋಸ ಮಾಡಿ ಮದುವೆ ಮಾಡಿಸಿದ್ರು. ಆದ್ರೆ ದೇವರು ಅವಳನ್ನ ಒಂದು ಮಗು ತಾಯಿ ಮಾಡ್ಲಿಲ್ಲ, ಒಂದು ಜನಾಂಗಕ್ಕೆ ತಾಯಿಯಾಗಿ ಮಾರ್ಪಡ್ತು. ಅಂತ ಜೋರ ಚಪ್ಪಾಳೆ ಕೊಟ್ಟಿದ್ದೀವಿ. ನಿನ್ನ ಪರಿಸ್ಥಿತಿ ಲೋಕದಲ್ಲಿ ಸಾಧಾರಣವಾಗಿರ್ಬೋದು, ಆದ್ರೆ ಒಂದು ದಿವಸ ಬರ್ತಾ ಇದೆ ದೇವರು ನಿನ್ನ ಮೇಲಕ್ಕೆ ಹೆಸರು ನಿಲ್ಲಿಸ್ಲಿಕ್ಕೆ. ಇಟ್ ವಾಸ್ ನಾಟ್ ಅನ್ ಆರ್ಡಿನರಿ ಸನ್, ರೋಬಿನ್ ಅನ್ನೋನು ಸಾಧಾರಣವಾದಂತ ಮಗು ಅಲ್ಲ, ಆತನ ಒಂದು ಜನಾಂಗ. ಅಲ್ಲೂ ಫಸ್ಟ್ 12 ಟ್ರೈಬ್ಸ್ ಅಲ್ಲಿ ಆತನೇ ಫಸ್ಟ್ ಟ್ರೈಬ್. ಆಮೇಲೆ ನೆಕ್ಸ್ಟ್ ಮುಂದಕ್ಕೆ ಹೋದ್ರಿ. ಸಿಮಿಯೋನ್ ಅಂತಂದ್ರೆ ಗೊತ್ತಾ, ನನ್ನ ಕಷ್ಟವನ್ನು ಅಥವಾ ನನ್ನ ಪ್ರಾರ್ಥನೆಯನ್ನು ಕೇಳಿದ್ರು ಅಂತ. ಹಲ್ಲೆಲೂಯಾ, ಹರ್ಡ್ ಕೇಳಿಸ್ಕೊಂಡಿದ್ದಾರೆ. ಸೊ ನೋಡ್ರಿ, ಅವಳು ಎಷ್ಟೆಲ್ಲ ಮದುವೆ ಆದಾಗ ಹತ್ತಿರ್ತಾಳೆ, ಹತ್ತಿರ್ತಾಳೆ ಇಲ್ವಾ? ಅವಳು ಎಷ್ಟೆಲ್ಲ ನೋವು ಪಟ್ಟಿರ್ತಾಳೆ, ಎಷ್ಟೆಲ್ಲ ಅವ್ರ ಹೋಗಿ ಬಂದ್ಬಿಟ್ಟಿರ್ತಾಳೆ. ಆದ್ರೆ ಯಾರಾದ್ರೂ ಅವಳನ್ನ ಕೇಳಿದ್ರ ಅವಳಿಗೆ ವ್ಯಾಲ್ಯೂನೇ ಇಲ್ಲ, ಅವ್ರ ಮಾತು ಅವಳ ಮಾತಿಗೆ ಬೆಲೆನೇ ಇಲ್ಲ. ಆದ್ರೆ ಇಲ್ಲಿ ಪರಲೋಕನೆ ಅವಳ ಮಾತಿಗೆ ಬೆಲೆ ಕೊಡ್ತಾ ಇದೆ. ಹಲ್ಲೆಲೂಯಾ. ಹೇಳ್ತೀನಿ ಕೇಳ್ರಿ, ಇವತ್ತು ನೀವು ಅನ್ಕೋಬಹುದು ನನ್ನ ಮಾತಿಗೆ ಬೆಲೆ ಕೊಡೋರು ಯಾರು ಇಲ್ಲ, ನನಗೆ ರೆಸ್ಪೆಕ್ಟ್ ಕೊಡೋರು ಯಾರು ಇಲ್ಲ, ನಾನು ಏನ್ ಹೇಳಿದ್ರು ಕೇರ್ಲೆಸ್ ಆಗಿ ತಗೊಂತಾರೆ ಅಂತ. ನಾನು ಹೇಳ್ತೇನೆ, ನೀನು ಬಿಡೋ ಉಸಿರನ್ನು ಕೂಡ ನೀನು ಪರಲೋಕ ಕೇಳ್ತಾ ಇದ್ದೆ. ಹಲ್ಲೆಲೂಯಾ. ನೀನ್ ಯಾರು, ನೀನ್ ಏನು, ಪ್ರತಿಯೊಂದು ಪರಲೋಕ ಗೊತ್ತಿದೆ. ಡೋಂಟ್ ವರಿ, ಚಿಂತೆ ಮಾಡಬೇಡ, ಕಲವಲಗೊಳ್ಳೋದು ನಿನಗೆ ಬೇಕಾಗಿಲ್ಲ. ಯಾಕಂದ್ರೆ ನಿನ್ನ ಪ್ರತಿಯೊಂದು ಪ್ರಾರ್ಥನೆ ಪರಲೋಕ ಕೇಳಿಸ್ಕೊಂತಾ ಇದೆ. ಆನ್ಲೈನ್ ಅಲ್ಲಿ ಇರೋರ್ಗು ನಾನು ಹೇಳ್ತಾ ಇದ್ದೇನೆ, ಇವತ್ತವರೆಗೂ ನನ್ನನ್ನು ಎಲ್ಲ ತಿರಸ್ಕರಿಸಿದ್ದಾರೆ, ನೋವು ಪಟ್ಟಿದ್ದಾರೆ ಅಂತ ನೀವು ಅನ್ಕೋಬೇಡ್ರಿ. ನಿನ್ನ ಪ್ರಾರ್ಥನೆ ಪರಲೋಕ ಕೇಳ್ತಾ ಇದೆ. ನಿನ್ನ ಮಗ ಕೇಳದೆ ಇರ್ಬೋದು, ನಿನ್ನ ಮಗಳು ಕೇಳದೆ ಇರ್ಬೋದು, ನಿನ್ನ ಗಂಡ ಕೇಳದೆ ಇರ್ಬೋದು, ನಿನ್ನ ಹೆಂಡತಿ ಕೇಳದೆ ಇರ್ಬೋದು, ನಿನ್ನ ತಂದೆ ತಾಯಿ, ನಿನ್ನ ಸ್ವಂತದವರು ಕೇಳದೆ ಇರ್ಬೋದು. ಆದ್ರೆ ಪರಲೋಕ ನಿನ್ನ ಪ್ರಾರ್ಥನೆ ಕೇಳ್ತಾ ಇದೆ. ಗಾಡ್ ಇಸ್ ಹಿಯರಿಂಗ್ ಯುವರ್ ಪ್ರೇಯರ್ಸ್. ಅರ್ಥ ಆಗ್ತದೆ ಪ್ರಿಯ ಸಹೋದರ ಸಹೋದರರೆ. ಆಮೇಲೆ ಮುಂದಕ್ಕೆ ಹೋದ್ರಿ. ಈಗೇನಂತ ಹೆಸರಿಟ್ಟಿದ್ದಾರೆ? ಅವಳ ಮಾತನ್ನು ಎಲ್ಲಾರು ತಿರಸ್ಕರಿಸಿದ್ದಾರೆ, ಅವಳ ಮಾತಿಗೆ ಯಾರು ಬೆಲೆನೆ ಕೊಟ್ಟಿಲ್ಲ, ಹೌದಾ? ಅವಳು ಏನ್ ಹೇಳಿದ್ರು ಲೆಕ್ಕಕ್ಕೆ ಇಲ್ಲ. ಆದ್ರೆ ಇವಾಗ ಅವಳ ಹೊಟ್ಟೆಯಲ್ಲಿ ಹುಟ್ಟುವಂತ ಮಗ ಆ ಜನಾಂಗದ ಮಾತಲ್ಲೇ ಇಡೀ ಇಸ್ರೇಲೇ ನಡಿಬೇಕಾಗಿತ್ತು. ಅಲ್ಲೆಲೂಯ. ಅಪ್ಪ, ನಿನ್ನ ಮಾತು ಇವತ್ತು ಯಾರು ಕೇಳದೆ ಇರ್ಬೋದು, ನಿನ್ನ ಕುಟುಂಬ ಕೇಳದೆ ಇರ್ಬೋದು, ಇವತ್ತು ನೀನ್ ಹೇಳೋದನ್ನ ನಿನ್ನ ಗಂಡ ತಿರಸ್ಕರಿಸ್ಬೋದು, ನಿನ್ನ ಮಕ್ಕಳು ತಿರಸ್ಕರಿಸ್ಬೋದು, ಆದ್ರೆ ಒಂದು ಸಮಯ ಬರ್ತದೆ ಇಡೀ ಜನಾಂಗವೇ ನಿನ್ನ ಮಾತನ್ನು ಕೇಳಿ ತಗ್ಗಿಸುವಂತ ಸಮಯ ತಿಳ್ಕೊಬರ್ತಾನೆ. ಅಲ್ಲೆಲೂಯ. ಯಾವ್ದಾದ್ರು ಜೋರ ಕಪ್ಪಳದ ಲೇಯಲು ಅಷ್ಟು ವರ್ಷ ಪಟ್ಟಂತ ಕಷ್ಟಕ್ಕೆ ಪ್ರತಿಫಲವಾಗಿ ದೇವರು ಮಾಡುವಂತ ಅದ್ಭುತ ನೋಡ್ರಿ. ಅವಳ ಸತ್ತ ಮೇಲೆ ದೇವರು ಮಾಡ್ತಾ ಇಲ್ಲ, ಬದುಕಿದ್ದಾಗ್ಲೆ ದೇವರು ಮಾಡ್ತಾ ಇದ್ದಾರೆ. ಹಲ್ಲೆಲೂಯ. ಏನ್ ಮಾಡ್ತಾ ಇದಾರೆ? ಬದುಕಿದ್ದಾಗ್ಲೆ ದೇವರು ಅವಳಿಗೆ ಬೇಕಾಗಿರೋದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಲೇಯನ ಮಗು, ಮತ್ತೆ ದೇವರು ಮಗುವನ್ನು ಕೊಡ್ತಾರೆ. 30:18 Genesis 30:18 ಇಸ್ಕಾರ್ ಅಂದ್ರೆ ಏನ್ ಗೊತ್ತಾ? ಇಸ್ಕಾರ್ ಅಂದ್ರೆ ಪ್ರತಿಫಲ, ರಿವಾರ್ಡ್. ಹಲ್ಲೆಲೂಯಾ. ಅವಳಿಗೆ ಯಾರನ್ನ ರಿವಾರ್ಡ್ ಕೊಟ್ಟರು ಅಂತ ಬೈಬಲ್ ಅಲ್ಲಿ ಇದೆಯಾ? ನಿಮಗೂ ಯಾರು ಏನು ಕೊಡದೇ ಇರ್ಬೋದು ಬ್ರದರ್. ಎಲ್ಲಾರು ಏನ್ ಬರ್ತಡೆ ಬಂದ್ರು ಗಿಫ್ಟ್ ಅಲ್ಲೇ ಹೋಗೋದು ಬ್ರದರ್. ನಮ್ಗೆ ಯಾರು ಕೊಡೋರೇ ಇಲ್ಲ, ನಮ್ಮನ್ನೆಲ್ಲ ಬರ್ತಿದ್ದಾರೆ, ನಮ್ಮನ್ನೆಲ್ಲ ತಿರಸ್ಕಾರ ಮಾಡ್ತಾರೆ. ಅಮ್ಮ, ನಿನಗೆ ಬರಲೋಕಾನೆ ರಿವಾರ್ಡ್ ಕೊಡಕ್ ಆಯ್ತಾ ಇದೆ. ಹಲ್ಲೆಲೂಯಾ. ನಿನಗೆ ಬರಲೋಕಾನೆ ಬಹುಮಾನ ಕೊಡಕ್ ರೆಡಿ ಆಗ್ತಾ ಇದೆ.
ಪ್ರತಿಫಲ ನೀನು ಮಾಡೋ ನೀನ್ ಜೀವಿಸೋದಕ್ಕೆ ಪ್ರತಿಯೊಂದಕ್ಕೂ ಪ್ರತಿಫಲ ದೇವರು ನೀನು ಕೊಡಕ್ ರೆಡಿ ಆಗಿದ್ದಾನೆ. ನಿನ್ನ ಪ್ರಾರ್ಥನೆ ಜನರು ನೋಡದೇ ಇರ್ಬೋದು, ಇವತ್ತು ನೀನ್ ಮಾಡಿರ್ತೀಯ ಯಾರಿಗೋ ಪ್ರೇಯರ್ ಅವ್ರಿಗೆ ಬಿಡುಗಡೆ ಆಗಿರತ್ತೆ, ಆದ್ರೆ ಆ ಬಿಡುಗಡೆಗೆ ನೀನೇ ಕಾರಣ ಅಂತ ಅವ್ರು ಬಂದು ಸ್ಟೇಜ್ ಅಲ್ಲಿ ಹೇಳ್ದೇ ಇರ್ಬೋದು. ನೀನ್ ಒಬ್ರಿಗೆ ಸಹಾಯ ಮಾಡಿರ್ಬೋದು, ಆ ಸಹಾಯ ನೀನೇ ಮಾಡಿದೆ ಅಂತ ಹೇಳಿ ಅವ್ರು ಬಂದು ಹೊಗಳದೇ ಇರ್ಬೋದು, ಆದ್ರೆ ಪರಲೋಕ ನಿನ್ನ ಪ್ರತಿಫಲವನ್ನು ರೆಡಿ ಆಗಿ ಇಟ್ಕೊಳ್ತಾ ಇದ್ದಾರೆ. ಯುವರ್ ಹೆವನ್ ಇಸ್ ಪ್ರಿಪೇರ್ಡ್ ಟು ಗಿವ್ ಯು. ನಾನು ಎಷ್ಟೋ ಸತಿ ನೋಡಿದ್ದೀನಿ ಆ ರೀತಿ ಹೇಳದೇ ಇದ್ದಾಗ ಇಮ್ಮಿಡಿಯೇಟ್ ಆಗಿ ನನಗೆ ಪರಲೋಕದಿಂದ ಒಂದು ಪ್ರತಿಫಲ ನನಗೆ ಬಿಡುಗಡೆ ಆಗೋದು. ನಾನು ವಾಟ್ ಎ ವಂಡರ್ಫುಲ್ ಗಾಡ್ ಇಸ್. ಹಲ್ಲೆಲೂಯಾ. ಅರ್ಥ ಆಗ್ತದೆ ಪ್ರೇ ಸಹೋದರ, ಅವಳಿಗೆ ದೇವರು ಸರಿಯಾದ ಪ್ರತಿಫಲವನ್ನು ಕೊಟ್ಟಿರ್ತಾನೆ. ಆಮೇಲೆ ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡಿ. ಲೇಯಳು ತಿರುಗಿ ಗರ್ಭಿಣಿಯಾಗಿ ಯಾಕೋಬನಿಗೆ ಆರನೆಯ ಗಂಡು ಮಗುವನ್ನು ಎತ್ತಲು ಆಕೆಯು ದೇವರು ನನಗೆ ಒಳ್ಳೆ ಒಳುವಳಿಕೆಯನ್ನು ಕೊಟ್ಟಿದ್ದಾನೆ. ನಾನು ನನ್ನ ಗಂಡನಿಗೆ ಆರು ಮಂದಿ ಗಂಡು ಮಕ್ಕಳನ್ನು ಎತ್ತಿದ್ದರಿಂದ ಅವನು ನನ್ನೊಡನೆ ವಾಸಿಸುವನು ಎಂದು ಹೇಳಿ ಅದಕ್ಕೆ ಜೆಬುಲೋನ್ ಎಂದು ಹೆಸರಿಟ್ಟಳು. ಜೆಬುಲೋನ್ ಅಂತಂದ್ರೆ ಗೌರವವಾದ ನಿವಾಸ, ಗಂಡನೊಟ್ಟಿಗೆ ಜೀವನ ಮಾಡೋದು, ಹೊನರ್. ಹಲ್ಲೆಲೂಯಾ. ಅಲ್ಲಿವರೆಗೂ ಮರ್ಯಾದೆನೇ ಇರಲಿಲ್ಲ, ಆದ್ರೆ ಈಗ ಅವಳಿಗೆ ಮರ್ಯಾದೆ ಕೊಡುವಂತದ್ದು. ಆಮೇಲೆ ನೆಕ್ಸ್ಟ್ ದೀನಾ ಅಂತ ಹೆಸರಿಟ್ಟಿರುತ್ತೆ. ದೀನಾಗ ಅರ್ಥ ಏನಂತಂದ್ರೆ ಸಮರ್ಪಣೆ, ಸಮರ್ಥನೆ ಅಂತಾರೆ. ಸಮರ್ಥನೆ ಅಂದ್ರೆ ಜಸ್ಟಿಫೈಡ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ ನನಗೂ ಗೊತ್ತಿಲ್ಲ. ಸಮರ್ಥನೆ, ದೇವರು ಅದನ್ನ ಸರಿಪಡಿಸಿದ್ರು, ಅವ್ರ ಲೈಫ್ ಅನ್ನ ಸರಿಪಡಿಸ್ಬಿಟ್ಟು. ಏನೇನೋ ಆಗಿತ್ತು ಆದ್ರೆ ಅವ್ರ ಲೈಫ್ ಅನ್ನ ಸರಿಪಡಿಸ್ಬಿಟ್ಟು. ನೋಡ್ರಿ, ನಿನ್ ಜೀವಿತ ಹೇಗೋ ಇತ್ತು, ಆದ್ರೆ ಸೀಸನ್ ಬದಲಾಗ್ತಾ ಇದೆ. ನಾನು ಫಸ್ಟ್ ಹೇಳೋದಲ್ಲ, ಏನ್ ಹೇಳಿದೆ, ನಿಮ್ಮ ಸೀಸನ್ ಬದಲಾಗ್ತಾ ಇದೆ. ಸೀಸನ್ ಬದಲಾದಂಗೆ ನಿಮ್ಮ ಪರಿಸ್ಥಿತಿ ಬದಲಾಗುತ್ತೆ, ಸೀಸನ್ ಬದಲಾದಂಗೆ ಆಶೀರ್ವಾದಗಳು ಬದಲಾಗುತ್ತೆ, ಬಿಡುಗಡೆಗಳು, ಸೂಚಕ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ದೇವರು ಪ್ರಾರಂಭ ಮಾಡುತ್ತೆ. ಸಹೋದರ ಸಹೋದರರೇ, ದೇವರು ನಿನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡಲಿಕ್ಕೆ ದೇವರು ನಿನ್ನ ಜೀವಿತದಲ್ಲಿ ಎಲ್ಲ ಕಾರ್ಯಗಳನ್ನು ಬಿಡುಗಡೆ ಮಾಡಿದ್ದಾರೆ. ಪೌಲನು ಅಷ್ಟೆಲ್ಲ ಭಯಪಟ್ಟಿದ್ರು, ಇದು ಬಂದನು ಅದನ್ನು ಹೇಳ್ತಾನೆ, ನೀವು ಭಯ ಪಡ್ಬೇಡ್ರಿ, ಧೈರ್ಯದಿಂದ ಇರ್ರಿ, ನನಗೆ ದೇವದೂತರು ಬಂದು ಹೇಳಿದ್ದಾರೆ. ಅದನ್ನು ದೇವದೂತರು ಬಂದು ಹೇಳಿದ್ದಾರೆ, ನೀನ್ ಈ ತರ ನೀನ್ ಅಲ್ಲೋಗಿ ಸಾಕ್ಷಿ ಕೊಡ್ಬೇಕಾಗಿದೆ, ನಿನ್ನ ಜೊತೆಗೆ ಎಲ್ಲರನ್ನೂ ನಾನು ರಕ್ಷಿಸ್ತಾ ಇದ್ದೆ. ಒಬ್ಬ ಧೈರ್ಯ ನಿನ್ನ ಜೊತೆಯಲ್ಲಿ ಒಬ್ಬ ಧೈರ್ಯವಂತ ಇದ್ರೆ ಅವನ ನಿಮಿತ್ತವಾಗಿ ಭಯ ಪಡ್ತಾ ಇದ್ರು ನೀನು ರಕ್ಷಿಸಲ್ಪಡ್ತೀಯ. ಸಭೆಯಲ್ಲಿ ಒಬ್ಬ ಧೈರ್ಯವಂತರಿದ್ರೆ ಅವರ ನಿಮಿತ್ತವಾಗಿ ಸಭೆಯನ್ನೇ ದೇವ್ರು ರಕ್ಷಿಸ್ತಾನೆ. ಬಿಸ್ನೆಸ್ ಮಾಡೋ ಜಾಗದಲ್ಲಿ ಒಬ್ಬ ಧೈರ್ಯವಂತರಿದ್ರೆ ಅದ್ರ ನಿಮಿತ್ತವಾಗಿ ಆ ಬಿಸ್ನೆಸ್ ಅನ್ನೇ ದೇವ್ರು ನಿಲ್ಲಿಸ್ಬಿಡ್ತಾನೆ. ಅದನ್ನು ಸಹೋದರ ಸಹೋದರನೇ, ಇಲ್ಲಿ ಅವ್ರಿಗೆ ಎಷ್ಟೋ ವರ್ಷಗಳು ಅವ್ರ ಬೋಟಲ್ಲೇ ತಿರುಗಾಡ್ತಾ ಇದ್ದು, ಅವ್ರ ಲೈಫ್ ಎಲ್ಲ ಬೋಟಲ್ಲೇ ತಿರುಗಾಡ್ತಾ ಇದ್ದಿದ್ದು. ಬಟ್ ಆದ್ರೂ ಸಹ ದೇವರ ಕಾರ್ಯ, ದೇವರ ಒಂದು ಬಿಡುಗಡೆ, ದೇವರ ಒಂದು ಅದ್ಭುತ ನಡೆಯೋವರೆಗೂ ಅವರ ಸ್ವಂತ ಟ್ಯಾಲೆಂಟು, ಅವರ ಎಕ್ಸ್ಪೀರಿಯನ್ಸ್ ಇಂದ ಅವ್ರು ಏನು ಬಚಾವಾಗಲಿಕ್ಕಾಗಲಿಲ್ಲ, ದೇವರ ಮಾತಿನಿಂದಲೇ ಬಚಾವಾಗ. ಅದನ್ನು ಹೇಳ್ತಾ ಇದ್ದೀನಿ, ಇವತ್ತು ಎಷ್ಟೋ ಜನ ನಿಮ್ಮ ಲೈಫಲ್ಲಿ ಲೇಯಳ ಹಾಗೆ ತುಂಬಾ ತಿರಸ್ಕಾರವನ್ನು ಅನುಭವಿಸಿರ್ಬೋದು, ತುಂಬಾ ನೋವನ್ನು ಅನುಭವಿಸಿರ್ಬೋದು. ಲೇಯಳಿಗೆ ಅವಳು ಅನ್ಕೊಂಡಂಗೆ ಅವಳ ಲೈಫ್ ನಡೆದಿಲ್ಲ, ನಿಮ್ಮ ಜೀವಿತದಲ್ಲೂ ನೀವು ಅನ್ಕೊಂಡಂಗೆ ನಿಮ್ ಲೈಫ್ ನಡೀದೇ ಇದ್ದಿರ್ಬೋದು, ನೀವೇನೋ ಅನ್ಕೊಂಡ್ರಿ ನಿಮ್ ಲೈಫ್ ಬೇರೆ ಏನೋ ಆಗಿರ್ಬೋದು, ಆದ್ರೆ ಎಲ್ಲ ಪ್ರತಿಫಲವನ್ನು ದೇವರು ಕೊಡುವಾತನಾಗಿದೆ. ರೇಚಲ್ ಅಷ್ಟು ಪ್ರೀತಿಯನ್ನು ಎಲ್ಲ ಮಾಡಿದ್ರು ಸಹ ಮೊದಲು ಆರು ಮಂದಿ ಇದಾರಲ್ಲ, ಆ ಆರು ಕುಳಗಳು ನಮ್ಮ ಲೇಯಳ ಕುಳಗಳಾಗಿದೆ. ಈವನ್ ನೀವು ಬೈಬಲ್ ಓದೋದಾದ್ರೆ ಏನ್ ಹೇಳ್ತದಂದ್ರೆ, ಇವರೆಲ್ಲರ ಎತ್ಕೊಂಡು ಹೋಗ್ಬಿಟ್ಟು ದೇವರು ಬರೋದಕ್ಕೆ ಒಂದು ಗೂಡಾರ ಕಟ್ತಾ ಇದ್ರಲ್ಲ, ಆ ಗೂಡಾರಕ್ಕೆ ಈ ಕಡೆ ಮತ್ತೆ ಈ ಕಡೆ ಆರು ಮಂದಿ ಲೇಯಳ ಮಕ್ಕಳಿಗೆ ದೇವರು ಫಸ್ಟ್ ಟೆಂಟ್ ಹಾಕಕ್ಕೆ ಹೇಳಿದ್ರು. ಅಲ್ಲೂ ಮೋಸ್ಟ್ಲಿ ನಂಬರ್ಸ್ ಎರಡನೇ ಅಧ್ಯಾಯದಲ್ಲಿ ಮೂರನೇ ವಚನದಿಂದ, ಓಕೆ ಮೊದಲನೇ ವಚನದಿಂದ ಓದಿ ನಿಮ್ಗೆ ಅರ್ಥ ಆಗುತ್ತೆ. ಮೋಶೆ ಆರೋನರಿಗೆ ಏನಂದರೆ, ಅಂದ್ರೆ ದೇವ ದರ್ಶ ದೇವರ ಆ ಒಂದು ಗೂಡಾರದ ಸ್ವಲ್ಪ ದೂರದಲ್ಲಿ ಹಾಕೋಬೇಕು. ಆಮೇಲೆ ಯಹೋದನು ಕೂಡ ಆಕ್ಚುಲಿ ಅವರ ಮಗನೇ, ಅದ್ರ ಬಂದಿಲ್ವಾ ಯಹೋದ್ಯನು, ಯಹೋದ್ಯ ಜೂಡ ಕೂಡ ಲೇವಿಯರಿಗೆ ಹುಟ್ಟಿದಂತ ಮಗನೇ. ಹಲ್ಲೆಲೂಯಾ. ಸೊ ನೀವು ಯೋಚನೆ ಮಾಡ್ರಿ, ಅದೊಂದು ಓದ್ಕೊಳ್ಳೋಣ, ಎಲ್ಲಿ ಬಂತದ್ದು
ಮೋಸ್ಟ್ಲಿ ಆದಿಕಾಂಡ 29:31 ನೋಡ್ರಿ, ಇದಲ್ಲೇ ಇಟ್ಕೊಳ್ರಿ. ಆದಿಕಾಂಡ 29:31 ನಾವು ಓದ್ತಾ ಇದ್ದಾಗ ಬಂದಿದ್ದು. ಯಹೂದ್ಯ ಅಂದ್ರೆ ಯಾರು ಗೊತ್ತೇನ್ರಿ, ಇಡೀ ಇಸ್ರಾಯೇಲರನ್ನ ರಾಜ್ಯತ್ವಕ್ಕೆ ಅಧಿಕಾರ ಕೊಟ್ಟಿದ್ದು ದೇವರು ಯಹೂದ್ಯನಿಗೆ. ಅಲ್ಲೆಲ್ಲೂಯ ಯಾರಿಗೆ? ಈಗ ದಾವಿದ ಯಾರ ಕುಳದವನು ಗೊತ್ತಾ? ಯಹೂದ್ಯ ಕುಳದವನು. ಯೇಸು ಸ್ವಾಮಿ ಯಾರ ಕುಳದವನು ಗೊತ್ತಾ? ಸಹೋದರ ಸಹೋದರರೇ, ಊರವರೆಲ್ಲ ತಿರಸ್ಕರಿಸಿದ್ರು, ಬಟ್ ಅವಳ ಜನಾಂಗದಲ್ಲೇ ದೇವರು ಯೇಸುನ ಹುಟ್ಟಂಗೆ ಮಾಡಿದ. ಅಲ್ಲೆಲೂಯ. ಯೇಸು ಹುಟ್ಟಿದೆ ಲೇವಿಯಲ್ಲ ಒಂದು ಜನಾಂಗದಿಂದ, ರೇಚಲ್ನ ಜನಾಂಗದಲ್ಲ ಅಲ್ಲ. ಅಲ್ಲೆಲೂಯ. ಇಲ್ಲಿ ನೀನ್ ಹೆಂಗನ ಇರು, ಪರಲೋಕದಲ್ಲಿ ನಿನ್ನ ನೋಡೋ ರೀತಿನೇ ಬೇರೆ ಇರ್ತದೆ. ಪ್ರಿಯ ಸಹೋದರ ಸಹೋದರನೇ, ಪರಲೋಕದಲ್ಲಿ ನಿನ್ನ ಕೊಡ್ಬೇಕಾಗಿರೋ ಅನ್ಕೊಂಡಿರೋದೇ ಬೇರೆ ಆಗಿರ್ತದೆ. ಆ ರೀತಿಯಾಗಿ ದೇವರು ಲೇವಿಯನ್ನ ಆಶೀರ್ವದಿಸಿದ್ರು. ನೋಡಿ, ಅಲ್ಲೂ ಕೂಡ ನಾವು ಓದಿದ್ವಿ ನಂಬರ್ಸ್ 2:2 ಏನು, ಅಲ್ಲಿ ಯಾರು ಯಹೂದ್ಯರು, ಯಹೂದ್ಯ ಕುಲದವರು ನಾಯಕನ ಅಮಿನಾದಾಬನ ಮಗನಾದ ನಹೋಷೋನನ್ನು, ಅವರಲ್ಲಿ ಲೆಕ್ಕಿಸಲ್ಪಟ್ಟ ಸೈನಿಕರು 74,600 ಮಂದಿ, ಅವರ ಸಮೀಪದಲ್ಲಿ ಇಸ್ಕ್ಯಾರ್. ಇಸ್ಕ್ಯಾರ್ ಅವಾಗ್ಲೇ ಓದಿದ್ವಾ, ಬಂತ ಹೆಸರು ನೋಡಿ ಅವ್ರ ಇದ್ದಾರೆ. ಇಸ್ಕ್ಯಾರ್ ಪಕ್ಕದಲ್ಲಿ ಯಾರು? ಜಬುಲನ್. ಅವಾಗ್ಲೇ ಕೇಳಿದ್ವಾ. ಆಮೇಲೆ ಯಾರು? ಇದು ನಂಗೆ ಓದಿದ್ರೆ ನೆಕ್ಸ್ಟ್ ರೂಬಿನ್ ಬರ್ತಾರೆ, ನೆಕ್ಸ್ಟ್ ಇನ್ನೊಂದು ಬರ್ತಾರೆ. ನೋಡ್ರಿ, ಅಲ್ಲ 6 ಜನರಿಗೆ ಮುಖ್ಯವಾದ ಸ್ಥಾನ ಕೊಟ್ಟಿದ್ ಯಾರು ಗೊತ್ತಾ? ರಾಚೆಲನ ಮಕ್ಕಳಿಗಲ್ಲ, ಲೇಯನ ಮಕ್ಕಳಿಗೆ ದೇವ್ರು ಕೊಟ್ಟಿದ್ದ. ಅಲ್ಲೂಯ. ಅದಕ್ಕೆ ನಾನು ಹೇಳ್ತೀನಿ, ಯಾರಾದ್ರೂ ಈ ಲೋಕದಲ್ಲಿ ನಿಮ್ಮನ್ನ ತಿರಸ್ಕರಿಸಿದ್ರೆ ಪಟ್ಟದ ದೇವರಿಗೆ ಸ್ತೋತ್ರ ಹೇಳಿ, ಯಾಕಂದ್ರೆ ನನ್ನ ಮೇಲಕ್ಕೆ ಎತ್ತ ಸಮಯ ಬರ್ತಾ ಇದೆ, ನನ್ನ ಉನ್ನತ ರೀತಿಗೆ ನಡೆಸೋ ಸಮಯ ಬರ್ತದೆ. ಯಾರಾದ್ರೂ ಏನಾದ್ರೂ ನಿಮ್ ಕುರಿತಾಗಿ ಕೇವಲವಾಗಿ ಅಂತಂದ್ರೆ ದೇವ್ರಿಗೆ ಸ್ತೋತ್ರ ಮಾಡಿ, ಯಾಕಂದ್ರೆ ಪರಲೋಕ ನೋಡ್ತಾ ಇದೆ. ಅಲ್ಲೆಲೂಯ. ನನ್ನ ಜೀವಿತವನ್ನು ದೇವರು ಬದಲಾಯಿಸಕ್ಕೆ ಲೇಯಲನ್ನೇ ದೇವ್ರು ಬಿಟ್ಕೊಟ್ಟಿಲ್ಲ ಅಂದ್ರೆ ನನ್ನ ನಿನ್ನ ಕೂಡ ದೇವ್ರು ಬಿಟ್ಕೊಡಲ್ಲ. ಆಗಿನ ಕಾಲದಲ್ಲಿ ಯೇಸು ಸ್ವಾಮಿ ಇರಲಿಲ್ಲ, ಈಗ ನಮ್ಗೆ ಯೇಸು ಸ್ವಾಮಿ ಜೊತೆ ಇಲ್ಲ. ನಿಮ್ಮಲ್ಲಿ ಏನು ಕಲವಲ ಇದೆಯೋ ದೇವ್ರು ಇವತ್ತು ಅದನ್ನು ತೆಗೆದಾಕ್ತೀನಿ ಅಂತ ನಂಬಿಕೆ ಕೊಡ್ತಾ ಇದ್ದೀನಿ. ಹೇಗೆ ನಾನು ಲೇಯಲ ಕಲವಲವನ್ನು ತೆಗೆದಾಕಿದ್ನೋ, ಲೇಯಲ ನೋವನ್ನು ತೆಗೆದಾಕಿದ್ನೋ, ನಿನ್ನ ಜೀವಿತದಲ್ಲಿ ಎಲ್ಲ ಅದನ್ನು ದೇವರಿಗಾಗಿ ಎಲ್ಲವನ್ನು ನಿನಗಾಗಿ ಮಾಡ್ಲಿಕ್ಕೆ ದೇವರು ಹೇಗೆ. ಅದಕ್ಕೆ ದೇವರು ಹೇಳೋದು ಒಂದೇ ಒಂದು ಮಾತು, ಕಲವಲ ಬೇಡ, ನಂಬಿಕೆ ಇರಲಿ. ಯಾರ ಮೇಲೆ? ಯಾರ ಮೇಲೆ? ದೇವರ ಮೇಲೆ ನಾವು ನಂಬಿಕೆ ಇಡಬೇಕಾಗಿದೆ. ಇವತ್ತು ನಿನ್ನ ಜೀವಿತದಲ್ಲಿ ಭಯ ಡೌಟು ಕಾರಣನೇ ನೀನು ಇಲ್ಲದೆ ಇರುವಂತ ನಂಬಿಕೆ. ಅದಕ್ಕೆ ಇವತ್ತಿನ ನೀವೇನು ಪ್ರಾರ್ಥನೆ ಮಾಡಿ, ನನ್ನ ನಂಬಿಕೆಯನ್ನು ಹೆಚ್ಚಿಸು ಸ್ವಾಮಿ, ನನ್ನ ನಂಬಿಕೆಯನ್ನು ಹೆಚ್ಚಿಸು. ಅಲ್ಲೂಯ. ಯಾವಾಗ ದೇವರಲ್ಲಿ ನನ್ನ ನಂಬಿಕೆಯನ್ನು ಹೆಚ್ಚಿಸುತ್ತೀಯೋ, ಸಮಸ್ಯೆ ನಿನ್ನ ಮುಟ್ಟಲ್ಲ, ದೂರದಲ್ಲಿ ಕಾಣಿಸುತ್ತೆ, ಅಯ್ಯೋ ಅಲ್ಲಿ ಹೋದ್ರೆ ಇದು ಬರ್ತದಲ್ವಾ, ನೀವು ಹೋದ್ರೂ ಅದು ನಿನ್ನ ಮುಟ್ಟಲ್ಲ, ಅದು ಅಲ್ಲಿನ ಅಲ್ಲೇ ಹೋಗುತ್ತೆ. ಯಾಕಂದ್ರೆ ನಿನ್ನ ರಕ್ಷಿಸಕ್ಕೆ ಪರಲೋಕದಿಂದ ದೇವರು ತೆರೆದಿರುತ್ತಾರೆ, ನಿನ್ನ ರಕ್ಷಿಸಕ್ಕೆ ದೇವರು ಸಹಾಯ ಮಾಡ್ತಾ ಇರ್ತಾರೆ. ಇಸ್ರಾಯೇಲ ಈ ಶಿಷ್ಯರು ಕೂಡ ಬೋಟ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಬಿರುಗಾಳಿ ಬಂದಾಗ ಯೇಸು ಸ್ವಾಮಿ ಎತ್ತಿ ನಿಲ್ಲಿಸ್ಬಿಟ್ಟು ಅವ್ರನ್ನ ಕೇಳೋದು ಏನ್ ಗೊತ್ತಾ? ಎಲ್ಲಿ ನಿಮ್ ನಂಬಿಕೆ ಅಂತ ನಂಬಿಕೆ. ಅದರಲ್ಲೂ ಅದ್ರೆ ಅರ್ಥ ಏನು? ಸಮಸ್ಯೆ ಇದೆ ಹೊರಗಡೆ, ಭಯ ಯಾಕೆ ಪಡ್ತಾ ಇದ್ದೀರಾ? ನಿಮಗ್ ಸಮಸ್ಯೆ ಮುಟ್ಟಲ್ಲ. ಅಲ್ಲೂಯ. ಸಮಸ್ಯೆ ಹೊರಗಡೆ ಇದೆ, ನಿನ್ನ ಬರಲ್ಲ. ನಿನ್ನ ಭಯ ಸಮಸ್ಯೆನ ನೀನು ಒಳಗಡೆ ತಗೋಬರ್ತದೆ. ಪ್ರಾಬ್ಲಮ್ ನಿಮ್ ಜೀವಿತದಲ್ಲಿ ಕೆಲಸ ಮಾಡೋ ಬರ್ತದೆ. ನಿನ್ನ ನೆಗೆಟಿವ್ ಟಾಕ್ಸ್ ಆ ಪ್ರಾಬ್ಲಮ್ ಅನ್ನ ನಿನಗೆ ನಡೆಯುವಂತೆ ಮಾಡಿಬಿಡ್ತದೆ. ಅದಕ್ಕೆ ಇವತ್ತೇ ನಾವು ಅದನ್ನ ಗುರಿಯನ್ನ ನಾವು ಅದಕ್ಕಾಗಿ ಬಂದಿಲ್ಲ. ನಾವು ಪರಲೋಕ ರಾಜ್ಯದನ್ನು ನಾವು ನಂಬ್ತೀವಿ. ಅವ್ರು ನನಗೆ ಎಲ್ಲಾ ಪರಿಸ್ಥಿತಿಯಿಂದ ಹೊರ ಕರ್ಕೊಬರ್ತಾರೆ. ಅದೊಂದು ಎಷ್ಟು ಜನ ನಂಬ್ತೀರಾ? ನಿಮ್ಮನ್ನ ಎಲ್ಲಾ ಕಲವಲದಿಂದ, ಎಲ್ಲಾ ಅನಾರೋಗ್ಯದಿಂದ, ಎಲ್ಲಾ ಸಾಲದಿಂದ, ಎಲ್ಲಾ ತೊಂದರೆಯಿಂದ ದೇವ್ರು ನಿಮ್ಮನ್ನ ಹೊರ ಕರ್ಕೊಬರ್ತಾನೆ ಅಂತ ನಂಬೋರು ಕೈಗಳನ್ನ ಎತ್ತಿ ವಸತಿ ಕಣ್ಗಳನ್ನ. ತಂದೆ ದೇವರ ಪ್ರೀತಿಯು, ಯೇಸು ಕ್ರಿಸ್ತನ ಕೃಪೆಯು, ಪವಿತ್ರಾತ್ಮನ ಅನ್ಯೋನ್ಯತೆಯು, ಸಹವಾಸವು, ಹೊಸ ನಂಬಿಕೆ ನಮ್ಮ ನಿಮ್ಮ ಎಲ್ಲರೊಟ್ಟಿಗೆ ಸದಾಕಾಲ ಎಂಬ ಅಲ್ಲೂಯ. ದೇವ್ರು ನಿಮ್ಮನ್ನು ಆಶೀರ್ವದಿಸಿ ಅದೇ ರೀತಿ